ನಮಸ್ಕಾರ ಜ್ಯೋತಿಷ್ಯದ ಅಭ್ಯಾಸದ ಪಾಠಕ್ಕೆ ಸ್ವಾಗತ ಇವತ್ತಿನ ಅಭ್ಯಾಸವಾಗಿ ಕೆಲವಿನ ಪ್ರಶ್ನೆಗಳನ್ನು ಜಾತಕಗಳಲ್ಲಿ ಅಭ್ಯಾಸ ಮಾಡುವಾಗ ಅಥವಾ ಯಾರು ಡಿಸ್ಕಸ್ ಮಾಡುವಾಗ ಫಲ ನೋಡುವಾಗ ಏನಾದರೂ ಪ್ರಶ್ನೆಗಳೇನಾದರೂ ಬಂದಲ್ಲಿ ತಾವು ಈ ಕೇಳಬಹುದು ಈ ಪ್ಲಾಟ್ಫಾರ್ಮಲ್ಲಿ ಕೇಳಿ ಪರಿಹರಿಸಿಕೊಳ್ಬೋದು ಇತ್ತೀಚೆಗೆ ಒಬ್ಬ ವಿದ್ಯಾರ್ಥಿ ಕೇಳಿದಂಥ ಪ್ರಶ್ನೆಯನ್ನು ನಾನು ಮುಂದುವರಿಸಿ ಹೇಗೆ ಅದನ್ನು ಉತ್ತರವನ್ನು ಪಡಿಬೇಕು ನೋಡೋಣ. ತರ್ವಾತ ಆಮೇಲೆ ಎಲ್ಲರೂ ಒಬ್ಬೊಬ್ಬ ಒಂದೊಂದು ಪ್ರಶ್ನೆಯನ್ನು ಕೇಳ್ಬೋದು. ಯಥಾಶಕ್ತಿ ನನಗೆ ಗೊತ್ತಿದ್ದ ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಒಬ್ಬರು ಪ್ರಶ್ನೆ ಏನು ಕೇಳಿದಾರೆ ವಿದ್ಯಾರ್ಥಿ, ಪರಿವರ್ತನ ಯೋಗ, ಪರಿವರ್ತನ ಯೋಗ ಅಂದರೆ ಏನು? ಪರಿವರ್ತನ ಯೋಗ ಪಾಪಗ್ರಹಗಳಿಗಾದಲ್ಲಿ ಶುಭ ಫಲವನ್ನು ಕೊಡುತ್ತೋ ಅಶುಭ ಫಲವನ್ನು ಕೊಡುತ್ತೋ? ಆ ಪರಿವರ್ತನ ಯೋಗ ಒಂದು ವೇಳೆ ಫಲವನ್ನು ಕೊಡಬೇಕಾದ್ರೆ ಯಾವ ಸಮಯದಲ್ಲಿ ಕೊಡುತ್ತೆ ಅಂತೊಬ್ಬ ಪ್ರಶ್ನೆಯನ್ನು ಅವ್ರು ಕೇಳಿದ್ದಾರೆ. ಇಲ್ಲಿ ಪರಿವರ್ತನೆ ಅಂತಂದ್ರೆ ಏನಂತಂದ್ರೆ, ಒಂದು ಗ್ರಹ ಮಾಮೂಲ ನಾವು ನೋಡಿದ್ರೆ ಎಲ್ಲ ಗ್ರಹಗಳು ಒಂದೊಂದು ಗ್ರಹ ಒಂದೊಂದು ಭಾವದಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವುದನ್ನ ಒಂದು ಗ್ರಹ ಅಂತ ಹೋಗೋಣ. ಈಗ ಗುರುಗ್ರಹ ಶನಿಯ ಮನೆಯಲ್ಲಿದ್ದಾನೆ, ಶನಿ ಗ್ರಹ ಗುರುವಿನ ಮನೆಯಲ್ಲಿದ್ದಾನೆ, ಇವನು ಅವ್ರ ಮನೆಯಲ್ಲಿದ್ದಾನೆ, ಅವನು ಇವ್ರ ಮನೆಯಲ್ಲಿದ್ದಾನೆ. ಮ್ಯೂಚುವಲ್ ಎಕ್ಸ್ಚೇಂಜ್, ಎಕ್ಸ್ಚೇಂಜ್ ಆಫ್ ಹೌಸಸ್ ಅಂತ. ಸೊ ಇವನು ಅವ್ರ ಮನೆಯಲ್ಲಿರೋದು, ಅವನು ಇವನ ಮನೆಯಲ್ಲಿ ಇರೋದು, ಇದನ್ನ ನಾವೇನಂತೇವೆ ಪರಿವರ್ತನೆ ಅಂತ. ಈ ಪರಿವರ್ತನೆ ಆದರೆ ಏನು ಫಲ ಸಿಗುತ್ತೆ ಅಂತ ಅವರು ಪ್ರಶ್ನೆ ಕೇಳಿದರು. ಈಗ ನಮಗೆ ಈ ರೀತಿ ಆಲೋಚನೆಯನ್ನು ಮಾಡಿದರೆ ನಮಗೆ ಪ್ರತಿಯೊಂದಕ್ಕೂ ಸಂಶಯ ಬರುತ್ತೆ. ಏನು ಫಲ ಬರುತ್ತೆ ಅಂತ ನಾನು ಹೇಳ್ಬಿಡ್ತೇನೆ, ಯಾಕೆ ಅಂತಂಬೋದು ಗೊತ್ತಾಗೋದಿಲ್ಲ. ಎಲ್ಲದಕ್ಕೂ ಇದೇ ರೀತಿ ಪ್ರಶ್ನೆಗಳು ಬರ್ತಾ ಇದ್ರೆ ಅದಕ್ಕೆ ಒಂದು ಇದಿರಲ್ಲ. ಸೊ ಅದಕ್ಕೆ ನಾನೇನು ಹೇಳ್ತೇನೆ, ಯಾವುದೇ ಪ್ರಶ್ನೆ ಮಾಡಲಿ ಬೇಸಿಕ್ ಫಾರ್ಮುಲಾನ ಮರಿಬಾರ್ದು. ಸೊ ಒಂದು ಪ್ರಶ್ನೆಯನ್ನು ಹೇಗೆ ನೋಡಬೇಕು ಅಂತಂಬುದನ್ನ ಒಂದು ಸೀಕ್ವೆನ್ಷಿಯಲ್ ಆರ್ಡರ್ನಲ್ಲಿ ನಾನು ಹೇಳ್ಕೊಟ್ಟಿದ್ದೇನೆ, ಅದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಪ್ರಶ್ನೆಗಳು ಕೇಳೋದ್ರಲ್ಲಿ ಆ ಬೇಸಿಕ್ ಫಾರ್ಮುಲಾ ಏನಿದೆ ಅದನ್ನು ಫಾಲೋ ಆಗ್ತಾ ಪ್ರಶ್ನೆ ಇದ್ದಾಗ ನಿಮಗೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ನಾನು ಅಷ್ಟು ಬರೋದಕ್ಕಾಗೇ ಇಲ್ಲ. ಸೊ ಬೇಸಿಕ್ ನಾನು ಏನು ಹೇಳಿದ್ದೇನೆ, ಯಾವುದೇ ಒಂದು ಜಾತಕವನ್ನು ನೋಡಬೇಕಾದ್ರೆ, ಒಂದು ಫಲವನ್ನು ನೋಡಬೇಕಾದ್ರೆ, ಒಂದು ಗ್ರಹವನ್ನು ನೋಡಬೇಕಾದ್ರೆ ಮೊದಲು ಮಾಡಬೇಕಾದ ಏನಂತಂದರೆ, ಮೊದಲು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಉದಯಿಸಬೇಕು. ಪ್ರಶ್ನೆ ಇಲ್ಲದೆ ನೀವು ಗ್ರಹಗಳನ್ನು ನೋಡಿಕೊಂಡರೆ ಎಷ್ಟು ನೋಡಿದ್ರೂ ಜ್ಯೋತಿಷ್ಯ ಅಂಬುದು ಬರೋದಿಲ್ಲ, ಹೊಳೆಯೋದಿಲ್ಲ, ಫಲ ಹೊಳೆಯೋದಿಲ್ಲ. ಮೊದಲು ನಾವು ಡಾಕ್ಟರ್ ಹತ್ರ ಹೋದರೂ ಕೂಡ ನಾವೇನು ಹೇಳ್ತೇವೆ, ಫಸ್ಟ್ ಪ್ರಶ್ನೆ ಹೇಳ್ತೇವೆ, ನನಗೆ ಹೊಟ್ಟೆ ನೋವಾಗಿದೆ, ನನಗೆ ನೆಗಡಿ ಆಗಿದೆ, ನನಗೆ ಕಾಲು ನೋವಾಗಿದೆ, ಯಾಕೋ ಎದೆ ನೋವಾಗ್ತಾ ಇದೆ, ಈ ಥರ ಫಸ್ಟ್ ಬೇಸಿಕ್ ಕ್ವಶನ್ ಹಾಕ್ತೇವೆ. ನಮ್ಮಲ್ಲೇ ನಡೀತಾ ಇರೋದು ಹೇಳಿದಾಗ ಅವಾಗ ಏನಾಗುತ್ತೆ, ಆ ಡಾಕ್ಟರು ನಮ್ಮ ಸಿಂಪ್ಟಮ್ಸ್ ನೋಡಿಕೊಂಡು ಎಲ್ಲಿ ಪ್ರಾಬ್ಲಮ್ ಇರ್ಬೋದು ಅಂತ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಕೇಳೋದು ಶುರು ಮಾಡ್ತೀವಿ. ಸ್ವಲ್ಪ ನೆಗಡಿ ಜಾಸ್ತಿ ಆಗಿದೆ ಅಂತಂದಾಗ, ಈ ಮಧ್ಯೆ ಏನಾದರೂ ತಂಡಿ ಜಾಸ್ತಿ ಪದಾರ್ಥಗಳು ತಿಂದ್ರಾ, ಎಲ್ಲಿ ಇರ್ತೀರಾ ನೀವು, ನಿಮ್ಮ ಕೆಲಸ ಏನು ಮಾಡ್ತೀರಿ, ಇಂಥ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ. ಆ ಕೇಳೋದ್ರಿಂದ ಏನಾಗುತ್ತೆ, ಅವನಿಗೆ ಕನ್ಫರ್ಮೇಶನ್ ಸಿಗುತ್ತೆ, ಪ್ರಾಬ್ಲಮ್ ಎಲ್ಲಿಂದ ಆಗಿದೆ ಅಂತ ಸಿಗುತ್ತೆ. ಎದೆ ನೋವಾಗ್ತಾ ಇದೆ, ಬಿ ಪಿ ಏನಾದರೂ ಇದೆಯಾ, ಶುಗರ್ ಇದೆಯಾ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇದೆಯಾ, ಯಾವಾಗಿಂದ ಆಗ್ತಾ ಇದೆ, ಆಯಾಸ ಬರ್ತಾ ಇದೆಯಾ, ಇದೆಲ್ಲ ಕೇಳ್ತಾರೆ. ಇದೆಲ್ಲ ಕನ್ಫರ್ಮೇಶನ್ ಮಾಡಿಕೊಳ್ಳೋದು, ಯಾಕೆಂದರೆ ಪ್ರಶ್ನೆ ಏನೋ ಕೇಳಿದ್ದಾನೆ ಅದಕ್ಕೆ ಉತ್ತರ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತದೆ. ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಬೇಕಾದ್ರೆ ಮೊದಲು ಪ್ರಶ್ನೆಯನ್ನು ಸ್ಟಡಿ ಮಾಡಬೇಕು. ನೀವು ಡೈರೆಕ್ಟಾಗಿ ಗ್ರಹಗಳನ್ನು ನೋಡಿ ನೀವು ಪ್ರಶ್ನೆಯನ್ನು ಶುರು ಮಾಡೋದಾದರೆ ನಿಮಗೆ ಪ್ರಾಬ್ಲಮ್ ಇಲ್ಲಿಂದ ಗೊತ್ತಾಗೋದೇ ಇಲ್ಲ. ಯಾವಾಗ ನಿಮಗೆ ಪ್ರಾಬ್ಲಮ್ ಗೊತ್ತಾಗೋದಿಲ್ವೋ ಆವಾಗ ನಿಮಗೆ ಅಸಲು ರೆಮಿಡಿ ಅಂತ ಬೋದು ಗೊತ್ತಾಗೋದೇ ಇಲ್ಲ. ಅವನೇನೋ ಪ್ರಶ್ನೆ ಕೇಳಿದ್ರೆ ನೀವೇನೋ ರೆಮಿಡಿ ಕೊಡ್ತೀವಿ, ತತ್ಕಾಲಕ್ಕೆ ಸರಿ ಹೋಗುತ್ತೆ, ಅವನೇನು ಕ್ರಾಸ್ ಚೆಕ್ ಮಾಡಿಕೊಳ್ಳೋದಿಲ್ಲ, ಮತ್ತೆ ನಂಗೆ ಈ ಥರ ನೀವು ಹೇಳಿದ ಆಗಿಲ್ಲ ಅಂತ ಏನು ಕೇಳಲ್ಲ, ಅದು ಬೇರೆ ವಿಚಾರ. ಆದರೆ ಮೊದಲು ಪ್ರಶ್ನೆ ಇಲ್ಲದೆ ಉತ್ತರವನ್ನು ಹೊಡ್ಲಿಕ್ಕೆ ಹೋಗಬೇಡಿ, ಹುಡುಕ್ಲಿಕ್ಕೆ ಹೋಗ್ಬೇಡಿ.
ಎರಡು ಗ್ರಹಗಳು ಪರಿವರ್ತನ ಆದರೆ ಏನು ಮಾಡಬೇಕು, ಏನಾಗಿದೆ ಅಂತಂದಾಗ ನಮಗೆ ಯಾವುದೇ ಒಂದು ಆಲೋಚನೆ ಮಾಡೋಕ್ಕಾಗಲ್ಲ. ಆ ಗ್ರಹಗಳು ಯಾರು, ಅವರ ಪೋರ್ಟ್ ಫೋಲಿಯೋ ಏನು, ಯಾರ ಮನೆಯಲ್ಲಿದ್ದಾರೆ, ಮೊದಲು ಆ ವಿಷಯ ಬರಬೇಕು. ಸಪೋಸ್ ಶನಿ ಗ್ರಹ ಅಂದ್ಕೊಳ್ಳೋಣ, ಶನಿ ಗ್ರಹ ಬುಧ ಗ್ರಹ ಮ್ಯೂಚುವಲ್ ಎಕ್ಸ್ಚೇಂಜ್ ಆಗಿದೆ ಅಂತ ಅಂದ್ಕೊಳ್ಳೋಣ. ಶನಿ ಗ್ರಹ ಬುಧನ ಮನೆಯಲ್ಲಿದ್ದಾನೆ, ಬುಧ ಗ್ರಹ ಶನಿಯ ಮನೆಯಲ್ಲಿದ್ದಾನೆ. ಇದನ್ನ ಲೌಕಿಕ ದೃಷ್ಟಿಯಿಂದ ನೋಡೋಣ. ಈಗ ಒಬ್ಬ ನಾವೊಬ್ಬ ಫ್ರೆಂಡ್ ಇದ್ದಾನೆ ನಮಗೆ, ಅವನು ತುಂಬಾ ಕೆಟ್ಟವನು, ನಾವು ಒಳ್ಳೆಯತನದಿಂದ ಇದ್ದೇವೆ. ಅವನು ನಮ್ಮ ಮನೆಯಲ್ಲಿದ್ದಾನೆ, ನಾವು ಅವರ ಮನೆಯಲ್ಲಿದ್ದೇವೆ. ಇದಕ್ಕಿಂತಲೂ ಇನ್ನ ಸುಲಭವಾಗಿ ಅಂತಂದ್ರೆ ಕೆಲವೊಂದು ಸಿನಿಮಾಗಳಲ್ಲಿ ನಾವು ನೋಡ್ತೇವೆ, ಸಿನಿಮಾದಲ್ಲಿ ವಿಲನ್ ಏನ್ ಮಾಡ್ತಾನೆ, ಹೀರೋಗೆ ಸಂಬಂಧಪಟ್ಟ ಹೀರೋ ಹೆಂಡತಿಯನ್ನು, ಹೀರೋ ತಾಯಿಯನ್ನು, ಹೀರೋ ಮಿತ್ರನನ್ನು, ಮಗನನ್ನು ಕಿಡ್ನಾಪ್ ಮಾಡ್ತಾನೆ. ಕಿಡ್ನಾಪ್ ಮಾಡಿ ಇಟ್ಕೊಂಡಿರ್ತಾನೆ, ಕೆಟ್ಟವನಾದ ಕಾರಣ ಅವ್ನು ಕಿಡ್ನಾಪ್ ಮಾಡ್ತಾನೆ. ಫೋನ್ ಮಾಡಿ ಹೇಳ್ತಾನೆ, ನಾನು ನಿನ್ನ ಹೆಂಡತಿ, ನಿನ್ನ ಮಗ, ಯಾರೋ ಸೋ ಆನ್ ಸೋ ಪರ್ಸನ್ ಕಿಡ್ನಾಪ್ ಮಾಡಿದ್ದೇನೆ, ನೀನು ಈ ಥರ ಮಾಡಿದ್ರೆ ನಾನು ಬಿಡ್ತೇನೆ ಅಂತ ಹೇಳ್ತಾನೆ. ಹೀರೋಗಿನ ಆಪ್ಷನ್ ಏನು, ಹೋಗಿ ಸೇವ್ ಮಾಡಬೇಕು. ಸೇವ್ ಮಾಡೋದು ಒಂದು ಕ್ರೈಟೀರಿಯಾ. ಎರಡನೇದು ಏನಂತಂದ್ರೆ, ಈ ಹೀರೋ ಏನ್ ಮಾಡ್ತಾನೆ ಕೆಲವಿನ ಸಿನಿಮಾಗಳಲ್ಲಿ, ಆ ವಿಲನಿಗೆ ಯಾರು ಇಷ್ಟಪಡ್ತಾನೋ ಆ ವಿಲನಿಗೆ ಸಂಬಂಧಪಟ್ಟವನು ಒಬ್ಬರನ್ನ ಕಿಡ್ನಾಪ್ ಮಾಡ್ತಾನೆ. ಅವಾಗಿನ ಹೇಳ್ತಾನೆ, ನೀನು ಆಕೆಯನ್ನು ಬಿಡದೇ ಇದ್ರೆ ನಾನು ಹೀಗೆ ಹಿಡ್ಕೊಂಡ್ಬಂದಿದ್ದೀನಿ, ಅವ್ರನ್ನ ನಾನು ಕೊಂದು ಬಿಡ್ತೇನೆ ಅಂತ ಹೇಳ್ತೀನಿ, ನಿಂಗೆ ಬೇಕಾದವ್ರು ನನ್ನ ಹತ್ರ ಇದ್ದಾರೆ ಅಂತ ಹೇಳ್ತೀನಿ. ಆಗ ವಿಲನ್ ಇರೋ ಆಪ್ಷನ್ ಏನು, ಯಾಕಂದ್ರೆ ಅವನಿಗೆ ಇಷ್ಟವಾದ್ರೆ ಇವನು ಹಿಡ್ಕೊಂಡಿದ್ದಾನೆ ಅಂತಾನೆ. ಸೊ ಏನಾಗ್ತದೆ, ಕೆಟ್ಟವನಾದ್ರೂ ಕೂಡ ಬಿಟ್ಟು ಬಿಡ್ತಾನೆ, ಏನೂ ಹಾರ್ಮ್ ಮಾಡಲ್ಲ, ಯಾಕಂದ್ರೆ ಅವನಿಗೆ ಗೊತ್ತಿದೆ ಇವನೇನ ಹಾರ್ಮ್ ಮಾಡ್ರೆ ಅವನು ಹಾರ್ಮ್ ಮಾಡ್ತಾನೆ ಅಂತ. ಇದು ಶುಭಗ್ರಹ ಪಾಪಗ್ರಹ ಸಂದರ್ಭದಲ್ಲಿ ಇದೇ ರೂಲ್ ಅಪ್ಲೈ ಮಾಡ್ತೇವೆ. ಎರಡು ಗ್ರಹಗಳು ಮ್ಯೂಚುವಲ್ ಎಕ್ಸ್ಚೇಂಜ್ ಆದಾಗ ಪಾಪಗ್ರಹ ಕಷ್ಟವನ್ನು ಕೊಡೋದಿಲ್ಲ, ಶುಭಗ್ರಹ ಒಳ್ಳೆಯದನ್ನು ಮಾಡೋದಿಲ್ಲ. ಇಷ್ಟು ಈ ರೀತಿ ಅರ್ಥ ಮಾಡಿಕೊಳ್ಬೇಕು. ಅವುಗಳ ಪೋರ್ಟ್ ಫೋಲಿಯೋ ಏನಿದೆ ಅದಕ್ಕೆ ಇದನ್ನು ಅನ್ವಯ ಮಾಡಬೇಕು. ಆಕ್ಚುಲಿ ಗ್ರಹಗಳಿಂದ ಪೋರ್ಟ್ ಫೋಲಿಯೋಯಿಂದ ಪ್ರಶ್ನೆ ನೋಡಿಕೊಂಡ್ರೆ ದಟ್ ಈಸ್ ವೆರಿ ಡಿಫಿಕಲ್ಟ್ ಟಾಸ್ಕ್. ಅದಕ್ಕೆ ನಾನೇನು ಹೇಳ್ತೇನೆ, ಮೊದಲು ಪ್ರಶ್ನೆ ತಗೊಳ್ಳಿ, ಪ್ರಶ್ನೆ ಹಿಡ್ಕೊಳ್ಳಿ. ಯಾವುದೋ ಅವ್ರು ಯಾರು ಕೇಳಿಲ್ಲ ಅಂದ್ಕೊಳ್ಳಿ, ನೀವೇ ಮನಸ್ಸಿನಲ್ಲಿ ಈ ವಿಷಯ ಅಂತ ಅಂದ್ಕೊಳ್ಳಿ. ಆ ವಿಷಯ ಅಂದುಕೊಂಡು ಆ ವಿಷಯಕ್ಕೆ ಸಂಬಂಧಪಟ್ಟ ಗ್ರಹ, ಆ ಗ್ರಹ ಬೇರೆ ಗ್ರಹ ಯಾವುದು, ಅವನ ಪೋರ್ಟ್ ಫೋಲಿಯೋ ಏನು, ಇದೆಲ್ಲ ನೋಡ್ಕೋಬೇಕು. ಸೊ ಹೀಗೆ ಮಾಡಿದಾಗ ಏನಾಗುತ್ತೆ, ನಮಗೆ ಕರೆಕ್ಟ್ ಆನ್ಸರ್ ಸಿಗತ್ತೆ. ಹಾಗಾಗಿ ನಾನು ದಯವಿಟ್ಟು ಎಲ್ಲರನ್ನ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಮೊದಲನೇ ಪ್ರಶ್ನೆ ತಗೊಳ್ಳಿ, ಪ್ರಶ್ನೆಯಿಂದ ಪ್ರಶ್ನೆಗೆ ಸಂಬಂಧಪಟ್ಟ ಗ್ರಹಗಳನ್ನೇ ನೀವು ನೋಡಿ. ಜಾತಕದಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ, ಯಾವ ಗ್ರಹ ನೀಚ ಇದೆ, ಯಾವುದು ಪೆಕ್ಯುಲರ್ ಆಗಿದೆ, ಆ ಗ್ರಹವನ್ನು ಹಿಡ್ಕೊಂಡು ನೀವು ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಾಬ್ಲಮ್ ಇಂದ ಹಿಡಿದು ಹೋಗ್ಬೇಕು. ನಮ್ಮ ಶರೀರದಲ್ಲಿ ಎಲ್ಲ ಅಂಗಗಳು ಯಾವುದಾದ್ರೂ ಸ್ವಲ್ಪ ಡಿಫಿಕಲ್ಟ್ ಆಗಿದ್ರೂ ಕೂಡ ನಮಗೆ ಪ್ರಾಬ್ಲಮ್ ಆದಾಗ ಡಾಕ್ಟರ್ ಹತ್ರ ಹೋಗ್ತೇವೆ. ನಮಗೆ ಹಲ್ಲುಗಳು ಒಬ್ಬೊಬ್ರು ಚೆನ್ನಾಗಿರುತ್ತೆ, ಒಬ್ಬೊಬ್ರು ಚೆನ್ನಾಗಿರಲ್ಲ, ವಿಚಿತ್ರವಾಗಿರುತ್ತೆ. ಕೆಲವೊಮ್ಮೆ ಕೆಲವಿನ ಆರ್ಗಾನ್ಸ್ ಕೆಲವಿನ ಜನಕ್ಕೆ ಅಬ್ನಾರ್ಮಲ್ ಆಗಿರುತ್ತೆ, ಅದು ಡಾಕ್ಟರ್ ಯಾವಾಗ ಹೋಗ್ತಾರೆ, ಸಮಸ್ಯೆ ಬಂದಾಗ ತಾನೆ. ಸಮಸ್ಯೆ ಇಲ್ಲಾರ್ದೆ ನಂಗೆ ಈ ಥರ ಇದೆ, ನಾನು ತುಂಬ ಬ್ಲ್ಯಾಕ್ ಆಗಿದ್ದೀನಿ, ನಾನು ಸ್ವಲ್ಪ ವೈಟ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಡಾಕ್ಟರ್ ಹತ್ರ ಯಾರಾದರೂ ಹೋಗ್ತೀವ, ಹೋಗಲ್ಲ. ಹಾಗಾಗಿ ಉತ್ತಮವಾದಂಥ ಜ್ಯೋತಿಷ್ಯಕ್ಕೆ ನಾವು ಮುಂದುವರಿಬೇಕು, ನಂಗೆ ಒಳ್ಳೆ ಫಲ ಸಿಗಬೇಕು, ನಾನು ಕರೆಕ್ಟಾಗಿ ಅನಲೈಸ್ ಮಾಡಬೇಕು ಅಂತಂದರೆ ದಿಸ್ ಈಸ್ ದ ರೈಟ್ ವೇ. ಹಾಗಾಗಿ ಇದು ಎಚ್ಚರ ಇರಲಿ, ಪ್ರಶ್ನೆಯಿಂದ ಗ್ರಹಗಳು, ಪ್ರಶ್ನೆಗೆ ತಕ್ಕಂತೆ ಗ್ರಹ, ಗ್ರಹದಿಂದ ಅದರ ಸ್ಥಿತಿ, ಉಚ್ಚನ ನೀಚನ ಸ್ವಕ್ಷೇತ್ರನ, ಯಾವ ಭಾವ, ಶುಭಗ್ರಹಗಳ ದೃಷ್ಟಿಯ ಪಾಪಗ್ರಹಗಳ ದೃಷ್ಟಿಯ, ಅದು ನೋಡಬೇಕು. ಅದರಿಂದ ಅವನ ಪ್ರಾಬ್ಲಮ್ಗೆ ಇದೇನಾದರೂ ಬಂಧಕವಾಗ್ತಾ ಇದೆಯಾ ಅಂತ ಹೇಳಿ ಪ್ರೆಡಿಕ್ಟ್ ಮಾಡಬೇಕು. ಆ ಪ್ರೆಡಿಕ್ಟ್ ಮಾಡಿದಾಗ ಅದಕ್ಕೆ ಏನು ಸೊಲ್ಯೂಷನ್ ಬರಬೇಕಾದ್ರೂ ಆಟೋಮೆಟಿಕಲಿ ಸಿಕ್ಬಿಡ್ತದೆ. ಅದರ್ವೈಸ್ ನಿಮಗೆ ಅದನ್ನು ತುಂಬ ಡಿಫಿಕಲ್ಟ್ ಆಗ್ತದೆ. ನೆಕ್ಸ್ಟ್, ಯಾವುದೇ ಯೋಗ ಆಗಲಿ ಫಲ ಯಾವಾಗ ಕೊಡುತ್ತೆ? ಎಲ್ಲ ಯೋಗಗಳು, ಯೋಗ ಅಂದರೆ ಪ್ರತ್ಯೇಕ ಎರಡು ಗ್ರಹಗಳ ಹೊಂದಾಣಿಕೆ, ಎರಡು ಗ್ರಹಗಳ ಸಂಬಂಧವನ್ನಾಗಲಿ, ಎರಡು ಗ್ರಹ ಅದಕ್ಕಿಂತಲೂ ಜಾಸ್ತಿ ಗ್ರಹಗಳ ಸಂಬಂಧ, ಅಥವಾ ಒಂದು ಗ್ರಹ ಒಂದು ಭಾವಕ್ಕೆ ಸಂಬಂಧ,
ಈ ಸಂಬಂಧ ರಿಲೇಷನ್ಶಿಪ್ ನಾವೇನಂತೀವಿ ಯೋಗ ಅಂತ ಕರಿತೀವಿ. ಅದಕ್ಕೆ ಹೆಸರುಗಳಿರ್ತವೆ. ಆ ಯೋಗ ಯಾವಾಗ ಫಲ ಕೊಡುತ್ತೆ ಅಂತಂದ್ರೆ ಅವುಗಳ ದಶಾಕಾಲದಲ್ಲೇ ಫಲ ಕೊಡುತ್ತೆ, ಉಳಿದ ಸಮಯದಲ್ಲಿ ಫಲ ಕೊಡುವುದಿಲ್ಲ. ಸರಿ, ಈಗ ಕುಜದೋಷ ಇದೆ, ಕುಜದೋಷ ಯಾವಾಗ ಫಲ ಕೊಡುತ್ತೆ? ಮದುವಾದ ನಂತರ. ಅದಕ್ಕೆ ಮುಂಚೆನೇ ಫಲ ಕೊಡುತ್ತೆ, ಬಟ್ ಅದ್ರ ಎಫೆಕ್ಟ್ ಇರಲ್ಲ. ಕುಜದೋಷದಿಂದ ಕೋಪ, ಅಹಂಕಾರ, ಅತಿಯಾದಂತಹ ಶಕ್ತಿ, ವ್ಯಾಮೋಹ ಇದೆಲ್ಲ ಇರುತ್ತೆ. ಆದರೆ ಇದು ಯಾವಾಗ ಆಕ್ಟಿವೇಟ್ ಆಗುತ್ತೆ? ಅಹಂಕಾರ ಅಂತ ಅಂಬೋದು ತಂದೆ ತಾಯಿಗಳು ಏನು ಹಿಡ್ಸ್ಕೊಳ್ಳಲ್ಲ ಅವನಿಗೆ ಅಹಂಕಾರ ಜಾಸ್ತಿ ಅಂತ ಕೂಡ, ಇರಲಿ ಬಿಡು ನಮ್ಮ ಮಗನೇ ತಾನೇ, ಹಿಡ್ಸ್ಕೊಳ್ಳೋದು. ಮಿತ್ರರು ಏನು ಮಾಡ್ತಾರೆ? ಅವರು ಏನು ಹಿಡ್ಸ್ಕೊಳ್ಳೋದು? ಯಾರು ಹಿಡ್ಸ್ಕೊಳ್ತಾರೆ? ಮದುವಾದ ಮೇಲೆ ಹೆಂಡತಿ ಅಥವಾ ಗಂಡ ಹಿಡ್ಸ್ಕೊತಾನೆ, ಆವಾಗ ಅದು ಆಕ್ಟಿವೇಟ್ ಆಗ್ತದೆ. ಹಾಗಾಗಿ ಯಾವುದೇ ಆಗಲಿ ಅವುಗಳ ದಶಾಕಾಲದಲ್ಲಿ ಮಾತ್ರವೇ ಆಕ್ಟಿವೇಟ್ ಆಗುತ್ತೆ. ಹೊಡೆದ ಸಮಯದಲ್ಲಿ ಅದೇನು ಮಾಡಲ್ಲ. ಕೆಲವೊಮ್ಮೆ ಆ ದಶ ಬರಲೇ ಇಲ್ಲ ಅಂತಂದ್ರೆ ಚಿಂತೆನೇ ಇಲ್ಲ. ಹೀಗೆ ಈ ಪರಿವರ್ತನೆ ಯೋಗ, ಯಾವುದೇ ಯೋಗ ಅಲ್ಲಿ ಅವುಗಳ ದಶಾಕಾಲದಲ್ಲೇ ಆಕ್ಟಿವೇಟ್ ಆಗ್ತದೆ. ಪರಿವರ್ತನೆ ಯೋಗ ಅಂತಂದ್ರೆ ಒಂದು ಗ್ರಹದ ಮನೆಗೆ ಇನ್ನೊಂದು ಇರೋದು, ಮ್ಯೂಚುವಲ್, ಇವನ ಮನೆಗೆ ಅವನು, ಅವನ ಮನೆಗೆ ಇವರೋದು, ಇದನ್ನ ಎಕ್ಸ್ಚೇಂಜ್ ಅಂತೆ. ಈ ತರ ಇರೋದನ್ನ ಪರಿವರ್ತನೆ ಯೋಗ ಅಂತೇವೆ. ಪರಿವರ್ತನೆ ಯೋಗ ಅಂದಿಂದ ಒಳ್ಳೇದು ಆಗಲ್ಲ, ಕೆಟ್ಟದೂ ಆಗಲ್ಲ, ನ್ಯೂಟ್ರಲ್. ಅದು ಹೇಗೆ ಅದನ್ನ ಅನಲೈಸ್ ಮಾಡಬೇಕು ಅಂತಂಬೋದು ಆ ಪ್ರಶ್ನೆ. ಆ ಗ್ರಹಗಳ ಪ್ರಶ್ನೆ ತಕ್ಕಂತೆ ನೀವು ಹೇಳಬೇಕು, ಆ ಗ್ರಹಗಳ ಪೋರ್ಟ್ ಫೋಲಿಯೋ ಏನಿದೆ ಅದಕ್ಕೆ ತಕ್ಕಂತೆ ಉತ್ತರ ಕೊಡಬೇಕು. ಎಲ್ಲರಿಗೂ ಒಂದೇ ರೀತಿ ಇರಲ್ಲ. ವಿದ್ಯಾರ್ಥಿಗಳಿಗೂ ಒಂಥರ ಇರುತ್ತೆ, ಉದ್ಯೋಗಸ್ಥರಿಗೆ ಒಂಥರ ಇರುತ್ತೆ, ವೈವಾಹಿಕ ಜೀವನಕ್ಕೆ ಒಂಥರ ಇರುತ್ತೆ, ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಇರುತ್ತೆ. ಹೀಗೆ ಆಗತ್ತೆ ಅಂತ ಪ್ರೆಡಿಕ್ಟ್ ಮಾಡಲಿಕ್ಕೆ ಆಗಲ್ಲ. ಇದು ಒಬ್ಬ ವಿದ್ಯಾರ್ಥಿ ಕೇಳಿದಂಥ ಪ್ರಶ್ನೆ. ನಂತರ ಬೇರೆ ಯಾರಾದರೂ ಪ್ರಶ್ನೆಯನ್ನು ಕೇಳ್ಬೋದು. ನಮಸ್ಕಾರ, ಹೇಳಿ. ಅಭಿಷೇಕ್ ಅಂತ. ಇದು ಭಾವಕುಂಡಲಿ ಅಂದ್ರೇನು ಮತ್ತೆ ಆರ್ಗಳ ಅಂದ್ರೇನು? ಭಾವಕುಂಡಲಿ ಅಂತಂಬುದು ಆಕ್ಚುಲಿ ಭಾವಕುಂಡಲಿ, ಅರ್ಘಳ ಅಂತಂಬುದು ನಾವು ಹೇಳಿಲ್ಲ ಆಕ್ಚುಲಿ. ಈ ಎರಡೂ ಕೂಡ ಜೈಮನಿ ಸಿಸ್ಟಮ್ ಅಂತ ಒಂದಿದೆ. ಜೈಮನಿ ಪದ ನಾವು ಬಳಸೋದು ಪರಾಶರ ಸಿಸ್ಟಮ್. ಜೈಮನಿ ಸಿಸ್ಟಮ್ ಅಲ್ಲಿ ಅರ್ಘಳ, ಆಮೇಲೆ ಈ ತರ ಭಾವಕುಂಡಲಿ ಇದೆಲ್ಲ ಕೂಡ ಬರುತ್ತೆ. ಕೆ ಪಿ ಸಿಸ್ಟಮ್ಲಿ ಕೂಡ ಕೆಲವೊಮ್ಮೆ ಬರುತ್ತೆ. ಅದೇ ಬಿಗ್ ಟಾಪಿಕ್, ಅದನ್ನ ಆಟ ಅದು ಪಾಠವನ್ನು ಹೇಳೋ ಟರ್ಮಿನಾಲಜಿ ನಮಗೆ ಗೊತ್ತಾಗ್ತದೆ. ಯೂಶುವಲಿ ಭಾವಕುಂಡಲಿಯನ್ನು ನಾವೇನು ಮಾಡ್ತೇವೆ, ನಾವಿಲ್ಲಿ ಭಾವಗಳು ಅಂತ ಹೇಳ್ತೀವಲ್ಲ, ದ್ವಾದಶ ಭಾವಗಳು ಅದು ಬೇರೆ, ಭಾವಕುಂಡಲಿಯೇ ಬೇರೆ. ಭಾವಕುಂಡಲಿಯಲ್ಲಿ ಏನು ಮಾಡ್ತಾರೆ, ಪ್ರತಿ ನಮಗೆ ಹುಟ್ಟಿದಾಗ ಎಲ್ಲಿ ಹುಡ್ತೇವೆ, ಯಾವ ಕರೆಕ್ಟ್ ಲಗ್ನ ಸ್ಟಾರ್ಟಿಂಗಲ್ಲೇ ನಾವೇನು ಹುಟ್ಟಲ್ಲ. ಒಂದು ರಾಶಿ ಲಗ್ನ ಮಧ್ಯದಲ್ಲಿ ಇರೋ ಕಾಲಕ್ಕೆ ನಾವು ಹುಟ್ಬೋದು. ಅವ್ರೇನು ಮಾಡ್ತಾರೆ, ಲಗ್ನ ಎಲ್ಲಿಂದ ಶುರು ಆಗುತ್ತೋ ಅಲ್ಲಿಂದ ಭಾವಗಳನ್ನು ಡಿವೈಡ್ ಮಾಡ್ತಾರೆ. ಆ ಡಿವೈಡ್ ಮಾಡಿ ಗ್ರಹಗಳು ಯಾವುದರಲ್ಲಿ ಬರುತ್ತೋ ಅದನ್ನು ಭಾವಕುಂಡಲಿ ಅಂತ ಹಾಕ್ತಾರೆ. ಭಾವ ಅಥವಾ ಚಾಲಿತ ಚಕ್ರ ಅಂತ ಇದು ನಾರ್ತ್ ಇಂಡಿಯನ್ಸ್ ಜಾಸ್ತಿ ಬಳಸ್ತಾರೆ. ಸೌತ್ ಇಂಡಿಯನ್ಸು ಭಾವಚಕ್ರವನ್ನು ಇಟ್ಟುಕೊಂಡು ಏನು ಬಳಸಲ್ಲ. ಅಟ್ ದ ಸೇಮ್ ಟೈಮ್ ನಮಗೆ ಪರಾಶರ ಮಹರ್ಷಿಗಳಾಗಲಿ ವರಾಹಮಿರಾಚಾರ್ಯ ಆಗಲಿ ಈ ಭಾವಕುಂಡಲಿ ಬಗ್ಗೆ ಏನು ಹೆಚ್ಚು ಹೇಳಲಿಲ್ಲ, ಅದರ ಉಪಯೋಗ ತುಂಬ ಕಡಿಮೆ. ಬಟ್ ನಾರ್ತ್ ಇಂಡಿಯಾದಲ್ಲಿ ತುಂಬ ಬಳಕೆಯಲ್ಲಿದೆ. ಅರ್ಘಳ ಅಂತಂಬೋದು ನಾವು ಜೈಮಿನಿ ಸಿಸ್ಟಮ್ ಬಳಸ್ತೇವೆ. ಈಗ ಜೈಮಿನಿ ಸಿಸ್ಟಮ್ ಅಂತಂದರೆ ಪರಾಶರ ಸಿಸ್ಟಮ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಬಟ್ ಕನ್ಫ್ಯೂಷನ್ ಟಾಪಿಕ್. ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ನಮಗೆ ಪರಾಶರ ಸಿಸ್ಟಮಲ್ಲಿ ಗ್ರಹಗಳು, ಗ್ರಹಗಳಿಗೆ ದೃಷ್ಟಿ ಇದೆ ಅಂತ ನಮಗೆ ಗೊತ್ತಿದೆ, ಗ್ರಹಗಳಿಗೆ ಮಾತ್ರವೇ ದೃಷ್ಟಿ ಇರೋದು. ಜೈಮಿನಿ ಸಿಸ್ಟಮ್ಲಿ ಏನಂತಂದರೆ ಗ್ರಹಗಳ ಜೊತೆ ರಾಶಿಗಳಿಗೆ ಕೂಡ ದೃಷ್ಟಿ ಇದೆ ಅಂತ ಬರುತ್ತೆ. ರಾಶಿಗಳು ಕೂಡ ಒಂದು ರಾಶಿ ಇನ್ನೊಂದು ರಾಶಿಯನ್ನು ನೋಡುತ್ತೆ ಅಂತ ಬರುತ್ತೆ. ಬಟ್ ಅದು ತಪ್ಪು ಅಂತಲ್ಲ, ದಟ್ ಈಸ್ ಅ ಡಿಫ್ರೆಂಟ್ ಸಿಸ್ಟಮ್. ಬಟ್ ಇದಕ್ಕೆ ಅಪೋಸಿಟ್ ಆಗಿರುತ್ತೆ, ಅದರಲ್ಲಿ ದೃಷ್ಟಿಗಳು ಬೇರೆ, ಅದರಲ್ಲಿ ಕಾನ್ಸೆಪ್ಟ್ಸೇ ಬೇರೆ ಬರುತ್ತೆ. ಜೈಮಿನಿ ಸಿಸ್ಟಮ್ ನಾನು ಹೋಗೋ ಎಕ್ಸಾಮಿನೇಷನ್ಗೋಸ್ಕರ ಕಲ್ತಿದ್ದು, ನಾನು ಅದನ್ನು ಪ್ರಾಕ್ಟೀಸ್ ಏನು ಮಾಡ್ತಾ ಇಲ್ಲ ಅದ್ರ ಬಗ್ಗೆ. ಸೊ ಆ ಜೈಮಿನಿ ಸಿಸ್ಟಮ್ ನೀವೇನಾದರೂ ಸ್ಟಡಿ ಮಾಡಬೇಕು ಅಂತ ಮುಂದುವರೆದ್ರೆ ಅಲ್ಲಿ ನಿಮಗೆ ಅರ್ಘಳ ಅಂತ ಬರುತ್ತೆ, ಅರ್ಘಳ ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ. ಬಟ್ ನಮಗೆ ಪರಾಶರ ಸಿಸ್ಟಮಲ್ಲಿ ಅದು ಅರ್ಘಳಕ್ಕೆ ಸಂಬಂಧಪಟ್ಟದ್ದು ಉಲ್ಲೇಖನೇ, ಅಥವಾ ನಮಗೆ ಅಷ್ಟು ಇನ್ಸಿಗ್ನಿಫಿಕೆಂಟ್, ಅದೇನು ಬರೋದಿಲ್ಲ. ಸಂಧಿ ಬಗ್ಗೆ
ಸಂಧಿಕಾಲ ಯಾವಾಗ ಇದಾಗುತ್ತೆ ಮತ್ತೆ ಅದು ಪ್ರತಿದಿನಾನು ಎಫೆಕ್ಟ್ ಆಗತ್ತ ಆ ಪೀರಿಯಡ್ ಅಲ್ಲಿ? ಸ್ವಲ್ಪ ಸಂಧಿ ಅಂದ್ರೆ ಯಾವ ಸಂಧಿ ಅಂತ ಹೇಳ್ತಾ ಇದ್ದೀರಾ? ಸಂಧಿಗಳಲ್ಲಿ ಬಹಳ ಇದೆ. ಗ್ರಹಗಳ ಸಂಧಿ ಅಂತೀರಾ, ದಶಾ ಸಂಧಿ ಅಂತ ಹೇಳ್ತಿದ್ರೆ ಗ್ರಹಗಳ ಸಂಧಿ ಅಂದ್ರೆ ಒಂದೇನಂತ ನಾನು ಎರಡು ಮೂರು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೇನೆ. ಗ್ರಹಗಳ ಸಂಧಿ, ಭಾವ ಸಂಧಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೇನೆ. ಈಗ ಸಂಧಿ ಅಂತಂದ್ರೆ ನಾವು ಎಕ್ಸಾಕ್ಟ್ಲಿ ಎಂಡಿಂಗ್, ಸ್ಟಾರ್ಟಿಂಗ್ ಆರ್ ಎಂಡಿಂಗ್ ಡಿಗ್ರಿ ಅನ್ನು ನಾವು ಸಂಧಿ ಕಾಲ ಅಂತ ಕರಿತೇವೆ. ಈಗ ಒಂದು ಗ್ರಹ ಮೇಷರಾಶಿಯಲ್ಲಿದೆ, ಮೇಷರಾಶಿಯಲ್ಲಿ ಎಷ್ಟು ಎಲ್ಲೋ ಒಂದು ಕಡೆ ಇರಬೇಕಲ್ಲ, ಪ್ರಾರಂಭದಲ್ಲೋ ಮಧ್ಯದಲ್ಲೋ ಕೊನೆಯಲ್ಲೋ ಎಲ್ಲೋ ಇರಬೇಕು. ಇನ್ನೇನೊಂದು 10 ಮಿನಿಟ್ಸ್, 5 to 10 ಮಿನಿಟ್ಸ್ ಅಲ್ಲಿ ಒಂದು ರಾಶಿಯನ್ನು ಕ್ರಾಸ್ ಮಾಡಿ ಇನ್ನೊಂದು ರಾಶಿಗೆ ಹೋಗ್ಬೇಕು. ಎಕ್ಸಾಕ್ಟ್ಲಿ ಎಂಡಿಂಗ್ ಅಲ್ಲಿ ಬಾರ್ಡರ್ ಅಂತೇಳಿ, ಇವಾಗ ಆಂಧ್ರ ಕರ್ನಾಟಕ, ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಇದೆ ತಾನೆ, ಆ ಬಾರ್ಡರ್ ಅಂದ್ರೆ ಏನು, ಸಂಧಿ. ಕೊನೆ ಪಾಯಿಂಟ್ ಅಲ್ಲಿ ಇದ್ದೇವೆ, ಒಂದು ಹೆಜ್ಜೆ ಆ ಕಡೆ ಹಾಕಿದ್ರೆ ಬೇರೆ ಸ್ಟೇಟ್ಗೆ ಹೊರಟೋಗ್ತೇವೆ. ಇದನ್ನ ಬಾರ್ಡರ್, ಇದನ್ನ ಸಂಧಿ ಕಾಲ. ಸಂಧಿ ಕಾಲದಲ್ಲಿದ್ದಾಗ ನಾವೇನ್ ಮಾಡ್ತೇವೆ, ಸ್ವಲ್ಪ ಟೈಮಿಂಗ್ ಅಂತಂಬುದು ಕರೆಕ್ಟ್ ಇರ್ಬೇಕು. ಯಾಕೆಂದ್ರೆ ಒಂದು 5 ನಿಮಿಷ ಹೆಚ್ಚು ಕಡಿಮೆ ಆಯ್ತು ಅನ್ಕೊಳ್ಳಿ, ಲಗ್ನ ಆಗ್ಲಿ ಗ್ರಹ ಆಗ್ಲಿ ಆ ಕಡೆ ಹೊರಟೋಗ್ತೇವೆ, ಅವಾಗ ಏನಾಗುತ್ತೆ, ನಮಗೆ ಎಲ್ಲ ಡಿಫ್ರೆಂಟ್ ಆಗುತ್ತೆ, ಪ್ರಿಡಿಕ್ಷನ್ ಡಿಫ್ರೆಂಟ್ ಆಗ್ಬಿಡುತ್ತೆ. ಲಗ್ನ ಚೇಂಜ್ ಆದ್ರೂ ಅಥವಾ ಗ್ರಹ ಚೇಂಜ್ ಆದ್ರೂ ಪ್ರಿಡಿಕ್ಷನ್ ಡಿಫ್ರೆಂಟ್ ಆಗ. ಅದಕ್ಕೆ ಸಂಧಿ, ಲಗ್ನ ಸಂಧಿ, ನೀನ್ ಲಗ್ನ ಸಂಧಿ ಅಂದ್ರೆ ಲಗ್ನ ಬದಲಾಗುವ ಸಮಯ, ಗ್ರಹ ಸಂಧಿ ಅಂದ್ರೆ ನೀನ್ ಗ್ರಹ ಎಡ್ಜಲ್ಲಿ ಇದೆ ಅಂತ ಅರ್ಥ. ಸಂಧಿ ಅಂದ್ರೆ ಈಗ ನಮಗೆ ಸಂಧ್ಯಾ ವಂದನೆ ಅಂದ್ರೆ ಸೂರ್ಯ ಸಂಧಿ ಕಾಲದಲ್ಲಿ, ಸೂರ್ಯ ಸಂಧಿ ಕಾಲದಲ್ಲಿ ಯಾವಾಗಿರ್ತಾನೆ, ಸೂರ್ಯೋದಯ ಸೂರ್ಯಾಸ್ತಮಯ, ಸೂರ್ಯೋದಯ ಎಕ್ಸಾಕ್ಟ್ಲಿ ಅವಾಗ ಉದಯಿಸ್ತಾ ಇರ್ತಾನೆ ಸಂಧಿ ಕಾಲ, ಸೂರ್ಯಾಸ್ತಮಯ ಇನ್ನು ಮುಳುಗ್ತಾ ಇರ್ತಾನೆ. ಮಧ್ಯಾಹ್ನ ಕಾಲದಲ್ಲಿ 10ನೇ ಮನೆಯಲ್ಲಿ ಇರ್ತಾನೆ, 10ನೇ ಮನೆಯನ್ನು ಕ್ರಾಸ್ ಮಾಡೋ ತನ ಅದನ್ನೇ ಅಭಿಜಿತ್ ಮುಹೂರ್ತ ಅಂತ ನಾವಂತೆ. ಎಕ್ಸಾಕ್ಟ್ಲಿ ಸೆಂಟರ್ ಆಗಿರ್ತಾನೆ, ಎಲ್ಲಿ ಹೈಯೆಸ್ಟ್ ಅಮೌಂಟ್ ಆಫ್ ಪವರ್ ಇರುತ್ತೋ ಅದನ್ನ ನಾವು ಮಧ್ಯಾಹ್ನ ಕಾಲದಲ್ಲಿ ನೋಡ್ಬೋದು, ಟಾಪ್ ಟಾಪ್ ಮೋಸ್ಟ್ ಪವರ್. ಸೊ ಇದನ್ನ ಸಂಧಿ ಕಾಲ, ಆ ಸಂಧಿ ಕಾಲದಲ್ಲಿ ನಾವು ಸಂಧ್ಯಾ ವಂದನೆ ಅಂತ ಮಾಡ. ಗ್ರಹ ಸಂಧಿ ಅಂದ್ರೆ ಗ್ರಹ ಇನ್ನೇನು ಎಡ್ಜಲ್ಲಿ ಇರೋದು ಆ ಕಡೆ ಮೂವ್ ಆಗ, ಅವಾಗ ನಮ್ಗೆ ಏನಾಗುತ್ತೆ, ಟೈಮ್ ಕರೆಕ್ಟ್ ಆಗಿತ್ತು. ಕರೆಕ್ಟ್ ಇನ್ ಕೇಸ್ ನಮಗೆ ಟೈಮಿಂಗ್ ಪರ್ಫೆಕ್ಷನ್ ಇಲ್ಲ ಅನ್ಕೊಂಡು ಅವಾಗ ಏನ್ ಮಾಡ್ತೇವೆ, ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ತೇವೆ. ಈ ಗ್ರಹ ಈ ಮನೇಲಿದ್ರೆ ಏನ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಈ ಮನೆಗಿದ್ರೆ ಏನ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ನೋಡಿ, ಆ ಎರಡರಲ್ಲಿ ಯಾವ ಕ್ಯಾರೆಕ್ಟರಿಸ್ಟಿಕ್ಸ್ ಇವನಿಗೆ ಹತ್ತಿರ ಇದೆಯೋ ಅಂತ ನೋಡಿ ನಾವು ಅದನ್ನ ಡಿಸೈಡ್ ಮಾಡಬೇಕು. ಲಗ್ನವೂ ಅಷ್ಟೆ, ಲಗ್ನ ಬದಲಾಗೋದ್ರೆ ಏನಾಗುತ್ತೆ, ಕೆಲವೊಮ್ಮೆ ಎಲ್ಲ ಬದಲಾಗುತ್ತೆ. ಸಪ್ತಮಾಧಿಪತಿ ಒಂದು ಗ್ರಹ ಆಗ್ಬೇಕಾದ್ರೆ ಇನ್ನೊಂದು ಗ್ರಹ ಆಗುತ್ತೆ. ಆವಾಗ ವೈವಾಹಿಕ ಜೀವನವನ್ನು ತಗೊಂಡು ಅವನ ಜೀವನದಲ್ಲಿ ಯಾವ ಲಗ್ನ ಆದ್ರೆ ಕರೆಕ್ಟ್ ಆಗಿ ಸರಿ ಹೋಗುತ್ತೆ ಅಂತಂಬುದು ನಾವು ಡಿಸೈಡ್ ಜಡ್ಜ್ ಮಾಡ್ತೇವೆ. ಇದು ಲಗ್ನ ಸಂಧಿ ಕಾಲ. ದಶಾಸಂಧಿ ಅಂತ ಒಂದಿದೆ, ಬಹಳಷ್ಟು ಜನ ಇದನ್ನ ಬಳಸ್ತಾರೆ, ದಶಾಸಂಧಿ ಕಾಲ ಅಂತ. ಅಂದ್ರೆ ಒಂದು ದಶೆ ಯಾವುದೋ ನಡೀತಾ ಇದೆ, ಆ ದಶೆಯಿಂದ ಇನ್ನೊಂದು ದಶೆಗೆ ಎಂಟರ್ ಆಗೋದನ್ನ ದಶಾಸಂಧಿ ಅಂತ. ಈಗ ಸೂರ್ಯ ಮಹಾದಶೆ, ಶುಕ್ರ ಮಹಾದಶೆ 20 ವರ್ಷ, ಸೂರ್ಯ ಮಹಾದಶೆ 6 ಇಯರ್ಸ್, ಶುಕ್ರ ಆದ ಮೇಲೆ ಸೂರ್ಯ ಮಹಾದಶೆ ಪ್ರಾರಂಭ ಆಗ್ತದೆ. ಈಗ ಶುಕ್ರ ಮಹಾದಶೆ 20 ವರ್ಷ ತಾನೇ, ಆ 20 ವರ್ಷದಲ್ಲಿ 19 ವರ್ಷ 6 ತಿಂಗಳು ಆಯ್ತು ಅನ್ಕೊಳ್ಳಿ, ಇನ್ನು 6 ತಿಂಗಳು ಇರ್ತವೆ. ಇನ್ನು 6 ತಿಂಗಳಲ್ಲಿ ಅರ್ಥ ಏನು, ನೆಕ್ಸ್ಟ್ ದಶೆ ಬರುತ್ತೆ ಅಂತ ಅರ್ಥ, ಸೂರ್ಯ ದಶೆ ಬರುತ್ತೆ ಅಂತ. ಅಂದ್ರೆ ಕೊನೆಯಲ್ಲಿ ಆ ದಶೆ ನಡೀತಾ ಇದೆ ಅಂತಂದ್ರೆ ಅದು ದಶಾಸಂಧಿ ಅಂತ ಕರಿತೀವಿ. ಅದಕ್ಕೆ ನಾವೇನು, ಶುಕ್ರನಿಂದ ಸೂರ್ಯಕ್ಕೆ ಬದಲಾಗುವ ಕಾಲಕ್ಕೆ ಸಂಧಿ ದೋಷ ನಿವಾರಣಾರ್ಥವಾಗಿ ದಶಾಶಾಂತಿ, ದಶಾಸಂಧಿ ಶಾಂತಿ, ಭೃಗು ಅರ್ಕ ಸಂಧಿ ಶಾಂತಿ, ಈ ತರ ಹೆಸರುಗಳನ್ನು ಬಳಸ್ತೇವೆ. ಅಂದ್ರೆ ಶುಕ್ರ ಲೌಕಿಕ ಪ್ರಪಂಚ ತುಂಬಾ ಆನಂದವಾಗಿ ಎಂಜಾಯ್ ಮಾಡ್ತಾ ಇರುವಂತ ಸ್ಥಿತಿ, ಸೂರ್ಯ ಆತ್ಮಾವಲೋಕನ ನಮ್ಮನ್ನು ನಾವು ಗುರುತಿಸುವಂಥದ್ದು, ನಾನೇನು ನಾನು ಹಿಂಗ ಯಾಕೆ ಮಾಡ್ತಾ ಇದ್ದೀನಿ ಅಂತ ಗುರುತಿಸುವಂಥ ಸಮಯ. ಅದು ನಮಗೆ ಯಾವಾಗ ಬರುತ್ತೆ, ಸುಖದಿಂದ ಚೆನ್ನಾಗಿ ಎಚ್ಚರಿಕೆ ಇಲ್ಲದಾಗಿದ್ದು ಒಂದು ಸಲ ನಮಗೆಲ್ಲ ಕೂಡ ಟರ್ಬುಲೆನ್ಸ್ ಆಯ್ತು ಅನ್ಕೊಳ್ಳಿ ನಮ್ಮ ಲೈಫ್, ಅವಾಗ ನನಗ್ಯಾಕೆ ಹಿಂಗಾಯ್ತು, ನಾನೆಲ್ಲಿದ್ದೇನೆ, ನಾನು ಏನ್ ಮಾಡಬೇಕಾಗಿತ್ತು, ಇದೆಲ್ಲ ಕೂಡ ನಮಗೆ ಮನವರಿಕೆ ಆಗ್ತದೆ, ಏನೋ ಕಷ್ಟ ಬರುತ್ತೆ ಅಂತ. ಸುಖದಲ್ಲಿದ್ದವನು ಮೈಮರೆತಿದ್ದವನು ಒಂದು ಸಲ ತನ್ನ ಬಗ್ಗೆ ತಾನು ಆಲೋಚನೆ ಮಾಡಬೇಕು ಅಂತದ್ದು, ಏನೋ ಸಮಸ್ಯೆ ಬಂದಿರ್ಬೇಕು ತಾನೆ, ಅದನ್ನ ಇಲ್ಲಿ ಉಲ್ಲೇಖ ಮಾಡಿ. ಅದಕ್ಕೆ ಭೃಗು ಅರ್ಕ ಸಂಧಿ, ಅದು ಶುಕ್ರನಿಂದ ಸೂರ್ಯಗೆ ಬದಲಾಗುವ ಸಮಯದಲ್ಲಿ ಕೆಲವಿನ ಹೆಚ್ಚಿನ ಬದಲಾವಣೆಗಳಾಗುತ್ತೆ ಜೀವನದಲ್ಲಿ.
ಆ ಬದಲಾವಣೆಗಳು ಸ್ಮೂತ್ ಆಗಲಿ, ನನಗೆ ತುಂಬಾ ತೊಂದರೆ ಕೊಡದೇ ಇರಲಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಒಂದು ಭಗವಂತನಿಗೆ ಶಾಂತಿಯನ್ನು ಮಾಡ್ತೇವೆ. ಗ್ರಹಗಳಿಗೆ ಶಾಂತಿ ಅಲ್ಲ, ಗ್ರಹಗಳ ಮೂಲಕ ಭಗವಂತಗೆ ರಿಕ್ವೆಸ್ಟ್. ಗ್ರಹಗಳಿಗೆ ಯಾವುದು ಶಾಂತಿಗಳಿರಲ್ಲ, ಆದರೆ ನಾವು ಬಳಸುವುದು ಗ್ರಹಗಳ ಹೆಸರೇ. ಸೂರ್ಯಗ್ರಹ ಶಾಂತಿ ಮಾಡಬೇಕು, ಶನಿಗ್ರಹಕ್ಕೆ ಶಾಂತಿ ಮಾಡಬೇಕು, ಕುಜ ಶಾಂತಿ ಮಾಡಬೇಕು ಅಂತಂದ್ರೆ ಅನ್ಕೊಳ್ಳಿ, ಯಾರನ್ನ ಪೌರೋಹಿತರನ್ನು ಕರೆಸಿ, ಅವರನ್ನು ಕೇಳಿ, ನಿಮಗೆ ಮಂತ್ರಗಳು ಯಾವ್ದು ಬರ್ತವೆ ನೋಡಿ, ಯಾರ ಮೂಲ ಸಂಕಲ್ಪ ನೋಡಿ, ಸಂಕಲ್ಪದಲ್ಲಿ ಕೊನೆಗೆ ಯಾರನ್ನ ನೀವು ರಿಕ್ವೆಸ್ಟ್ ಮಾಡ್ತಾರೆ, ಭಗವಂತನನ್ನು ರಿಕ್ವೆಸ್ಟ್ ಮಾಡ್ತಾರೆ. ಈ ತರ ಸಂಧಿ ಬರ್ತಾ ಇದೆ, ನನ್ನ ಜೀವನದಲ್ಲಿ ಏನು ತೊಂದರೆ ಆಗುತ್ತೆ, ದಯವಿಟ್ಟು ನನಗೆ ತೊಂದರೆ ಆಗದಂತೆ ನನ್ನನ್ನು ಕಾಪಾಡು ಅಂತೇಳಿ ಭಗವಂತನಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತೇವೆ. ಗ್ರಹಗಳಿಗೆ ಪ್ರತ್ಯೇಕವಾಗಿ ರಿಕ್ವೆಸ್ಟಿಂಗ್ ಇರಲ್ಲ. ನಾವು ಹೇಳಬಹುದು ಕುಜ ಗ್ರಹಕ್ಕೆ ಶಾಂತಿ ಮಾಡಿಸ್ಬೇಕಾಗಿದೆ ಅಂತ ಹೇಳ್ತಾರೆ, ಟೆಕ್ನಿಕಲಿ ಓಕೆ, ಸಾರಿ ಥಿಯರಿಟಿಕಲಿ ಓಕೆ, ಟೆಕ್ನಿಕಲಿ ಬರೀ ಕುಜಗ್ರಹಕ್ಕೆ ಅಂತ ಶಾಂತಿ ಎಂಬುದು ಏನೂ ಇಲ್ಲ. ನೀವು ಪ್ರಾರಂಭ ಮಾಡಬೇಕಾದ್ರೆ ಏನ್ ಮಾಡಬೇಕು, ಗಣಪತಿ ಮಂತ್ರವನ್ನೇ ಹೇಳಬೇಕು, ಶುಕ್ಲಾಂಬರ್ಧಮನ್ನೇ ಹೇಳಬೇಕು, ಗಣಾನ ಅಂತ ಹೇಳಬೇಕು. ಆಮೇಲೆ ಏನ್ ಮಾಡಬೇಕು, ಇದಕ್ಕೆ ವಿಘ್ನ ಆಗಬಾರ್ದು ಅಂತ ಹೇಳಿ ವಿನಾಯಕನ ಪೂಜೆ ಮಾಡ್ತೇವೆ, ಮತ್ತೆ ಪುಣ್ಯವಾಚನೆ ಮಾಡ್ತೇವೆ. ಪುಣ್ಯವಾಚನೆ ಯಾರಿಗೆ ಮಾಡ್ತೇವೆ, ಗ್ರಾಹಕ ಮಾಡ್ತೀವಿ ಅಲ್ವಲ್ಲ, ಪುಣ್ಯವಾಚನೆ ಮಾಡ್ತೇವೆ. ನಂತರ ಸಂಕಲ್ಪ ಹೇಳ್ತಾರೆ, ಮತ್ತೆ ಹೋಮ ಯಾರಿಗೆ ಮಾಡ್ತೀರಿ, ಗ್ರಹಕ್ಕೆ ಹೋಮ ಇಲ್ಲ, ಗ್ರಹದ ಮುಖಾಂತರವಾಗಿ ಭಗವಂತನಿಗೆ ಹೋಮ. ನಿಜವಾಗಿ ಹೋಮ ಮಾಡೋದು ಭಗವಂತನಿಗೆ, ಆದ್ರೆ ಆ ಗ್ರಹದ ಮೂಲಕ ಮಾಡ್ತೇವೆ, ಆ ಗ್ರಹಕ್ಕೆ ಅಂತರ್ಗತನಾಗಿರುವಂತಹ ಭಗವಂತನಲ್ಲಿ ಪೂಜೆ ಮಾಡಿ ಹೋಮ ಮಾಡ್ತೇವೆ. ಕೊನೆಗೆ ಏನ್ ಮಾಡ್ತೇವೆ, ಲಾಸ್ಟ್ ಆಗಿದ್ದು ಶ್ರೀ ಕೃಷ್ಣಾರ್ಪಣ ಮಸ್ತು, ಎಲ್ಲಿ ಬಂತು, ಶ್ರೀ ಕುಜಾರ್ಪಣ ಮಸ್ತು, ಶನಿ ಅರ್ಪಣ ಮಸ್ತು, ಎಲ್ಲಿ ಬರಲ್ವಲ್ಲ. ಹಾಗಾಗಿ ನಾವು ಮಾಡೋದು ರಿಕ್ವೆಸ್ಟ್ ಭಗವಂತನಿಗೆ. ಸಂಧಿ ಕಾಲದಲ್ಲಿ ಯಾವುದೇ ದೋಷ ತೊಂದರೆ ಆಗದಂತೆ ನನ್ನನ್ನು ನೋಡಿಕೊ, ನನಗೆ ಶಕ್ತಿ ಕೊಡು, ತಟ್ಕೊಳ್ಳಿಕ್ಕೆ ಬೇಕಾದಂಥ ಶಕ್ತಿ ಕೊಡು ಅಂತ ಭಗವಂತನಲ್ಲಿ ರಿಕ್ವೆಸ್ಟ್ ಮಾಡೋದು. ಇದನ್ನೇ ಸಂಧಿ ಶಾಂತಿ ಹೋಮ ಮಾಡ್ತೇವೆ. ಅದರಲ್ಲಿ ಎಸ್ಪೆಷಲಿ ಭೃಗು ಅರ್ಕ ಶುಕ್ರ ಸೂರ್ಯ ಸಂಧಿ ಶಾಂತಿ ಹೆಚ್ಚು ಮಾಡೋದು. ಇವತ್ತಿನ ಜ್ಯೋತಿಷರು ಏನು ಮಾಡ್ತಾರೆ, ಎಲ್ಲ ಗ್ರಹಗಳಿಗೂ ಸಂಧಿ ಶಾಂತಿ ಮಾಡ್ತಾರೆ. ಸೂರ್ಯನಿಂದ ಚಂದ್ರ ಬದಲಾಯ್ತಾ ಅದಕ್ಕೂ ಶಾಂತಿ ಮಾಡಿಸಿ, ಚಂದ್ರನಿಂದ ಕುಜ ಬದಲಾಯ್ತಾ ಅದಕ್ಕೂ ಶಾಂತಿ ಮಾಡಿಸಿ, ಕುಜನಿಂದ ರಾಹು ಕುಜ ರಾಹು ಸಂಧಿ ಶಾಂತಿ, ರಾಹು ಗುರು ಸಂಧಿ ಶಾಂತಿ, ಗುರು ಶನಿ ಸಂಧಿ ಶಾಂತಿ, ಪ್ರತಿಯೊಂದು ಗ್ರಹಕ್ಕೂ ಸಂಧಿ ಶಾಂತಿ ಮಾಡಿಬಿಡ್ತಾ ಇದ್ದಾರೆ. ಅದು ಕೂಡ ಸಂಧಿ, ಅದು ಕೂಡ ಸಂಧಿ ಕಾಲವೇ. ನಾವು ಮಾಡೋದು ಸಂಧಿಗೋಸ್ಕರ ಅಲ್ಲ, ಜೀವನದಲ್ಲಿ ತೊಂದರೆ ಆಗಬಾರ್ದು ಅಂತ ಮಾಡ್ತೇವೆ. ಅದು ನಾವು ಈ ಭೃಗು ಅರ್ಕ ಸಂಧಿ ಶಾಂತಿ ಶುಕ್ರ ಮಹಾದಶ ಇನ್ನೇನು 6 ಮಂತ್ಸ್ ಇದೆ ಅಂತಂದ್ರೆ ಭಗವಂತನ ರಿಕ್ವೆಸ್ಟ್ ಮಾಡಿ ಸ್ಮೂತ್ ಆಗಿ ನಡೆಸಪ್ಪ, ಸಡನ್ ಚೇಂಜಸ್ ಬೇಡ, ನನಗೆ ತಟ್ಕೊಳ್ಳೋ ಶಕ್ತಿ ಕೊಡು ಅಂತ ಭಗವಂತನ ರಿಕ್ವೆಸ್ಟ್ ಮಾಡ್ತೇವೆ. ಅದಕ್ಕೆ ಸಂಧಿ ಅಂತ ಹೇಳಿ, ಸಂಧಿ ಈಸ್ ನಥಿಂಗ್ ಬಟ್ ಎಡ್ಜ್. ಕೊನೆಯ ಕಾಲದಲ್ಲಿ, ಕೊನೆಯ ಸಮಯದಲ್ಲಿ, ಕೊನೆಯ ಡಿಗ್ರಿಯಲ್ಲಿ ಹೀಗೆ ಯಾವುದಿದ್ರು ಕೂಡ ಅದನ್ನ ಸಂಧಿ ಅಂತ ನಾವು ಕರಿತೇವೆ. ಇದು ಸಂಧಿಯ ಬಗ್ಗೆ. ಅಭಿಷೇಕ್ ಸರ್, ಈಗ ಒಂದು ಹಾರೋಸ್ಕೋಪ್ ಅನಲೈಸ್ ಮಾಡ್ಬೇಕಾದ್ರೆ ಕೆಲವರು ಲಗ್ನದಿಂದನೂ ಮಾಡ್ತಾರೆ, ಮತ್ತೆ ಚಂದ್ರನ ಲಗ್ನ ಮಾಡ್ಕೊಂಡು ಅದರಿಂದನೂ ನೋಡ್ತಾರೆ. ಇದನ್ನ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಾಗುತ್ತೆ, ಲಗ್ನಕ್ಕೋ ಇಲ್ಲ ಚಂದ್ರ ಲಗ್ನಕ್ಕೋ? ಪ್ರಾರಂಭದಲ್ಲಿ ಎರಡು ಕರೆಕ್ಟ್ ಮೆಥಡ್, ಆದರೆ ಎರಡು ಮೆಥಡ್ ನೋಡೋ ಕಾಲಕ್ಕೆ ನಮ್ಮ ಅನಲೈಸಿಂಗ್ ಮೆಥಡ್ ಅನ್ನು ಬದಲಾವಣೆ ಮಾಡಬೇಕು, ದೃಷ್ಟಿಕೋನವನ್ನು ಚೇಂಜ್ ಮಾಡಬೇಕು. ಲಗ್ನವನ್ನು ಮೆಜಾರಿಟಿ ಪೀಪಲ್ ಮಾಡೋದು ಲಗ್ನವನ್ನು, ಅಥವಾ ಜ್ಯೋತಿಷವನ್ನು ಯಾರಾದರೂ ಪ್ರಾರಂಭ ಕಲಿಯೋರು ಯಾರಾದರೂ ಇದ್ರೆ ಲಗ್ನದಿಂದಾನೇ ನೋಡ್ತಾರೆ. ಅಂದ್ರೆ ಹಿಂದಿನ ಜನ್ಮದಲ್ಲಿ ಇದ್ದಂತ ಕರ್ಮ ಹೇಗಿದೆ, ಆ ಕರ್ಮದ ಬೇಸ್ ಮೇಲೆ ನಾವು ನೋಡ್ತೇವೆ. ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಥಿಂಕ್ ಮಾಡೋರು ಚಂದ್ರ ಲಗ್ನದಿಂದ ನೋಡ್ತಾರೆ. ಚಂದ್ರ ಅಂದ್ರೆ ಮನಸ್ಸು ತಾನೆ, ಲಗ್ನ ಅಂತಂದ್ರೆ ಹಿಂದಿನ ಜನ್ಮ ಕರ್ಮ ಕರ್ಮ ಅದಕ್ಕೆ ತಕ್ಕಂತೆ ಹೋಗ್ಬೇಕು. ಅವನ ಮನಸ್ಸಿನಲ್ಲಿರುವಂತ ಆಲೋಚನೆಗಳ ರೀತಿಯ ಈ ವಿಷಯದ ಬಗ್ಗೆ ಆಲೋಚನೆ ಮಾಡು. ವಿವಾಹ ವಿಚಾರದಲ್ಲಿ ಓಕೆ, ಅವನ ಮನಸ್ಸಿನಲ್ಲಿ ಏನಿದೆ, ಅವನ ಅಭಿಪ್ರಾಯ ಏನು, ಆ ಥರ ನೋಡ್ಬೇಕಾದ್ರೆ ಚಂದ್ರನಿಂದ ಸಪ್ತಮಾಧಿಪತಿ ಹೇಗಿದ್ದಾನೆ ಅಂತ ನೋಡ್ತೇವೆ. ಇವನಿಗೆ ಕರ್ಮ ಪ್ರಕಾರ ಲಗ್ನದಿಂದ ಮದುವೆ ಆಗ್ತದೆ, ಆದ್ರೆ ಬಂದಂತ ಹೆಂಡತಿಯನ್ನ ಇವನು ಹೇಗೆ ನೋಡ್ಕೊಳ್ತಾನೆ, ಒಳ್ಳೆತನವಾಗಿ ನೋಡ್ಕೊಳ್ತಾನ ಇಲ್ವಾ ಅಂತ ಅಂಬುದು ಚಂದ್ರ ಲಗ್ನದಿಂದ ನೋಡಿ ಮನಸ್ಸು ಹೇಗಿರುತ್ತೆ
ಒಂದು ವಿಷಯದ ಮೇಲೆ ಇವನ ಮನಸ್ಸು ಹೇಗಿರುತ್ತೆ ಅಂತ ಮೊದಲು ಚಂದ್ರ ಲಗ್ನದಿಂದ ನೋಡ್ತೇವೆ. ಲಗ್ನ ನೋಡಿದಾಗ ಚಂದ್ರನ ನೋಡ್ಬಾರ್ದು. ಲಗ್ನನ ನೋಡೋದು ಕರ್ಮದ ಬೇಸ್ ಮೇಲೆ ನೋಡ್ಬೇಕು, ಕರ್ಮದ ಪ್ಲಾಟ್ಫಾರ್ಮ್ ಮೇಲೆ. ಚಂದ್ರನ್ ನೋಡೋದು ಮನಸ್ಸಿನ ಪ್ಲಾಟ್ಫಾರ್ಮ್ ಮೇಲೆ. ಯಾಕಂದ್ರೆ ಮನಸ್ಸು ಅಂತಂಬುದು ತುಂಬಾ ದೊಡ್ಡ ವ್ಯವಸ್ಥೆ ನಮ್ಮ ಜೀವನದಲ್ಲಿ. ಕೆಲವೊಮ್ಮೆ ಮನಸ್ಸಿಗೆ ಅಂದ್ ಇಷ್ಟ ಇದ್ರು ಇಷ್ಟ ಇದ್ರು ಕೆಲವೊಂದು ಕೆಲಸ ಮಾಡ್ತೇವೆ, ಆದ್ರೆ ಮನಸ್ಸಿಗೆ ಇಷ್ಟವಾದಂತ ಕೆಲಸಗಳನ್ನ ತುಂಬಾ ಸ್ಮೂತ್ ಆಗಿ ತುಂಬಾ ಇಂಟ್ರೆಸ್ಟ್ ಆಗಿ ಮಾಡ್ತೇವೆ. ಹಾಗಾಗಿ ಒಂದು ವಿಷಯದ ಬಗ್ಗೆ ಇವನು ಮಾನಸಿಕವಾದಂತ ನಿರ್ಣಯ ಅಥವಾ ಉತ್ಸಾಹ ಅಡಿಕ್ಷನ್ ಹೇಗಿದೆ ಅಂತಂಬುದಕ್ಕೆ ಚಂದ್ರನ ಮೇಲಿದ್ದ ನೋಡಿ. ಸೊ ಎಷ್ಟೋ ಕೆಲಸಗಳು ನಿಮಗೆ ಮನೋಬಲದಿಂದನೇ ಆಗುವುದು. ಈಗ ನಮಗೆ ಉದ್ಯೋಗ ಮಾಡ್ತಾ ಇದ್ದೇವೆ, ವಾಟ್ ಇಸ್ ದ ಡ್ರೈವಿಂಗ್ ಫೋರ್ಸ್? ಮನಸ್ಸೇ. ನಾವೇನು ಒತ್ತಾಯಕ್ಕೋಸ್ಕರ ಉದ್ಯೋಗ ಮಾಡ್ತೀವಿ, ನನಗೆ ಬೇಕಾದ ನಾನು ಪಡಿಬೇಕು ಅಂತ ಮಾಡ್ತೇವೆ. ನನಗೆ ಒಳ್ಳೆ ಉದ್ಯೋಗ ಬೇಕು, ಒಳ್ಳೆ ಹಣ ಬೇಕು, ನಾನು ಈ ತರ ಮನೆ ಕಟ್ಟಬೇಕು, ಒಳ್ಳೆ ಹೆಂಡತಿಯನ್ನು ಮದುವೆ ಮಾಡ್ಕೊಳ್ಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಶನಲ್ ಲೈಫ್ ಕೊಡಬೇಕು. ಇದೆಲ್ಲ ಮಾನಸಿಕವಾದಂತಹ ಭಾವನೆಗಳು, ಅದನ್ನು ಈಡೇರಿಸಿಕೊಳ್ಳಿಕ್ಕೆ ಬೇಕಾದ ಪ್ರಯತ್ನ. ಆ ಸಂಕಲ್ಪ ಎಷ್ಟು ಗಟ್ಟಿ ಇರುತ್ತೋ ಅವನು ಅಷ್ಟು ಜಾಸ್ತಿ ಪ್ರಯತ್ನ ಮಾಡ್ತಾನೆ. ಎಲ್ಲರಿಗೂ ಆ ಥರ ಇರಲ್ಲ, ಕೆಲವರಿಗೆ ಇರುತ್ತೆ, ನಾನು ತುಂಬ ಎಜುಕೇಷನ್ ತುಂಬ ಚೆನ್ನಾಗಿ ಮಾಡಬೇಕು, ನಾ ಕೂಡ ನನ್ನ ತಂದೆ ತರ ಡಾಕ್ಟರ್ ಆಗಬೇಕು ಅಂತ ಇರುತ್ತೆ. ಆದರೆ ಅದಕ್ಕೆ ಬೇಕಾದಂಥ ಪರಿಶ್ರಮ ಅವನಲ್ಲಿ ಇರಲ್ಲ, ಲೇಸಿ ಆಗಿರ್ತ. ಅವನ ಏಮ್ ಬೇಕಾದ್ರೆ ತುಂಬ ದೊಡ್ಡದಾಗಿರುತ್ತೆ, ನಾನು ಸಮಾಜದಲ್ಲಿ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗಿಂತಲೂ ತುಂಬ ಶ್ರೇಷ್ಠನಾಗಿರ್ಬೇಕು, ಅದಕ್ಕೆ ಬೇಕಾದಂಥ ಪ್ರಯತ್ನ ಮಾತ್ರ ಮಾಡುದು. ಸೊ ಇವನು ಮನಸ್ಸಿನಲ್ಲಿ ಏನಿದೆ, ಮನಸ್ಸಿನಲ್ಲಿ ಕಮಿಟ್ಮೆಂಟ್ ಹೇಗಿದೆ, ಮನಸ್ಸಿನಲ್ಲಿ ಒಂದು ವಿಷಯದ ಬಗ್ಗೆ ಒಬ್ಬ ಮನುಷ್ಯನ ಬಗ್ಗೆ ಹೇಗಿರುತ್ತೆ ಅಂತ ತಿಳ್ಕೊಳ್ಬೇಕಾದ್ರೆ ಚಂದ್ರನಿಂದ ನೋಡಬೇಕು. ಅದನ್ನು ನೋಡೋ ಪದ್ಧತಿಯೇ ಬೇರೆ, ತುಂಬ ಅಡ್ವಾನ್ಸ್ಡ್ ಆಗಿ ಆಲೋಚನೆ ಮಾಡ್ತಾ ಮುಂದುವರಿಬೇಕು. ಜೀವನದಲ್ಲಿ ಯಾವಾಗ ಏಕಾಭಿಪ್ರಾಯ ಅಂತ ಇರೋದಿಲ್ಲವೋ ಅವಾಗ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕೂಡ ಹೊಂದಾಣಿಕೆ ಎಂಬುದು ಕಷ್ಟ. ಅದಕ್ಕೆ ವಿವಾಹದ ವಿಚಾರದಲ್ಲಿ ಗೃಹ ಮೈತ್ರಿ ಅಂತಂದು ತುಂಬಾ ಮುಖ್ಯ. ನಾವು ಹೇಳ್ತೇವೆ ಬ್ರಾಹ್ಮಣರಿಗೆ ತುಂಬಾ ಮುಖ್ಯ ಅಂತ ಹೇಳ್ತೇವೆ. ಬ್ರಾಹ್ಮಣ ಅಂದ್ರೆ ಯಾರು? ಚಿಕ್ಕ ಇಟ್ಟುಕೊಂಡು ಶನಿವಾರ ಹಾಕೊಂಡವನಲ್ಲ, ಬುದ್ಧಿಯಿಂದ ಆಲೋಚನೆ ಮಾಡೋನು ಅಂತ, ನಾಲೆಡ್ಜ್ ಇಂದ ಬುದ್ಧಿಯನ್ನು ಆಲೋಚನೆ ಮಾಡೋನ್ನ ಬ್ರಾಹ್ಮಣ ಅಂತ ಕರಿತೀವಿ. ಇವತ್ತಿನ ದಿನ ಪ್ರತಿಯೊಬ್ಬರು ಬುದ್ಧಿಯಿಂದ ಆಲೋಚನೆ ಮಾಡೋದ್ರೆ, ವ್ಯಾಪಾರ ಮಾಡೋನು ಸಪರೇಟ್ ಆಗಿ ಅಥವಾ ಕ್ಷತ್ರಿಯನು ಸಪರೇಟ್ ಆಗಿ ಶೂದ್ರ ಸಪರೇಟ್ ಆಗಿಲ್ಲ, ಪ್ರತಿಯೊಬ್ಬರು ಶೂದ್ರನಾದರೂ ಕೂಡ ಜಾತಿ ಪ್ರಸ್ತಾವನೆ ಬೇಡ, ಎಲ್ಲರೂ ಕೂಡ ಓದಿಕೊಡ್ತಾ ಇದ್ದಾರ. ಅದ್ರಲ್ಲಿ ಚೆನ್ನಾಗಿ ಓದೋರು ಇದ್ದಾರೆ, ಡಲ್ ಸ್ಟೂಡೆಂಟ್ಸು ಇಲ್ಲ. ಚೆನ್ನಾಗಿ ಓದೋರ ಬಗ್ಗೆ ನಾವು ನೋಡೋಣ. ವೆಲ್ ಕ್ವಾಲಿಫೈಡ್ ಪರ್ಸನ್ ಅಂತಂದ್ರೆ ಬುದ್ಧಿಯಿಂದ ಆಲೋಚನೆ ಅಂತವನು ಯಾವಾಗೂ ಕೂಡ ಗೃಹಮೈತ್ರಿ ಅಂತ ಅಂಬೋದಿದ್ದರೆ, ಹೊಂದಾಣಿಕೆ ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಕಾಮನ್ ಪಾಯಿಂಟ್. ಸೊ ಅದು ಇರ್ಬೇಕು, ಅದು ಇಲ್ಲಿ ಇಲ್ಲ, ಜಾತಕದಲ್ಲಿ ಇಲ್ಲ. ಕೆಲವೊಮ್ಮೆ ರಾಶಿಯಲ್ಲಿ ಗ್ರಹ ಮೈತ್ರಿ ಇಲ್ಲದೇ ಇದ್ರೆ ನವಾಂಶದಲ್ಲಿ ನೋಡಿ, ನವಾಂಶದಲ್ಲಿ ಹುಡುಗಿ ರಾಶಿ ಬಂದು ವೃಷಭ ಆಗಿದೆ, ನವಾಂಶದಲ್ಲಿ ಹುಡುಗನ ರಾಶಿ ಬಂದು ಕನ್ಯೆ ಆಗಿದೆ. ಶುಕ್ರ ಬುಧ, ಶುಕ್ರ ಬುಧ ಇಬ್ರು ಮಿತ್ರ ತಾನೆ. ಸೊ ಹಾಗಾಗಿ ರಾಶಿಕೂಟದಲ್ಲಿ ರಾಶಿ ಜಾತಕದಲ್ಲಿ ಗ್ರಹ ಮೈತ್ರಿ ಇಲ್ಲ, ನವಾಂಶ ಚಕ್ರದಲ್ಲಿ ಗ್ರಹ ಮೈತ್ರಿ ಇದೆ. ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರೆ, ಮೇಲ್ನೋಟಕ್ಕೆ ಇಬ್ಬರಿಗೂ ಕೂಡ ಬೇರೆ ಬೇರೆ ಅಭಿಪ್ರಾಯಗಳಿದ್ರು ಕೂಡ ಈಗ ಕಾಂಪ್ರಮೈಸ್ ಆಗ್ತಾರೆ. ಇಬ್ಬರನ್ನ ಬಿಟ್ಕೊಳ್ಳಕ್ ಇಷ್ಟ ಇಲ್ಲ, ಆಗ್ಲಿ ಬಿಡು ಪಾಪ ಅವಳದೇ ಆಗ್ಲಿ ಅಂತ ಅವನು ಹಾಕಿ, ಇದು ಕೂಡ ಒಳ್ಳೆ. ಆದ್ರೆ ಪ್ರಾರಂಭದಲ್ಲಿ ಇಬ್ರು ಕೂಡ ಏಕಾಭಿಪ್ರಾಯಕ್ಕೆ ಬರಲ್ಲ. ಅಂದ್ರೆ ಏನು, ಪ್ರತಿಯೊಂದು ವಿಷಯಕ್ಕೂ ಕೂಡ ಇನಿಷಿಯಲಿ ಸ್ವಲ್ಪ ಗಲಾಟೆ ಆಗ್ತದೆ. ಈ ತರ ಗ್ರಹ ಮೈತ್ರಿ ಇದ್ರು ಕೂಡ ಮಾಡ್ಕೋ, ಆದರೆ ಗುಣಗಳು ಚೆನ್ನಾಗಿ ಬಂದಿರಬೇಕು. ಮೋರ್ ದ್ಯಾನ್ 18 ಗುಣ ಬರಬೇಕು ಬಿಫೋರ್ ಎಕ್ಸೆಪ್ಷನ್. ಇಲ್ಲಿ ಬಿಫೋರ್ ಎಕ್ಸೆಪ್ಷನ್ ನೋಡಿ 12.5 ಗುಣ ಬಂದಿದೆ. ಹಾಗಾಗಿ ಇದಕ್ಕೆ ಅಗ್ರಿಮೆಂಟ್ ಕೊಡ್ಬೋದಾ? ನವಾಂಶದಲ್ಲಿ ಗ್ರಹ ಮೈತ್ರಿ ಬರ್ತಾ ಇರಲ್ವಾ ಅಂತಂದ್ರೆ, ನವಾಂಶದಲ್ಲಿ ಗ್ರಹ ಮೈತ್ರಿ ನಾವು ನೋಡೋದಾದರೆ, ನವಾಂಶದಲ್ಲಿ ನಾ ಅಂಶನಾಡಿ ನೋಡೋದಾದ್ರೆ, ನಮಗೆ ಮಾಮೂಲಾಗಿ ನೋಡಿದ್ರೆ ಹೇಗಿದೆ, 18 ಗುಣಕ್ಕಿಂತಲೂ ಮೇಲೆ ಬರಬೇಕು. ಆವಾಗ ಬೇಕಾದ್ರೆ ಅಂಶ ನಾಡಿ ಅಂಶ ಮೈತ್ರಿ ಸ್ವಲ್ಪ ಕಾಂಪ್ರಮೈಸ್ ಆದರೂ ನಡೀತದೆ. ಸರಿ, 12.5 ಗುಣ ಬಂದಿದೆ ಅಷ್ಟು. ಫಸ್ಟು ಗುಣಗಳೇ ಜಾಸ್ತಿ ಬಂದಿಲ್ಲ, ಹಾಗಾಗಿ ಇದಕ್ಕೆ ಅಗ್ರಿಮೆಂಟ್ ಕೊಡೋದು ತುಂಬ ಕಷ್ಟ. ಸೊ ಇದನ್ನ ಮುಂದುವರಿಯಕ್ಕಾಗಲ್ಲ.
ನೀವು ಬೇರೆ ಸಂಬಂಧವನ್ನು ನೋಡ್ಕೊಳ್ಳಿ, ಇವರಿಬ್ಬರು ಮನಸ್ಸಿಗೆ ಹೊಂದಾಣಿಕೆ ಇರಲ್ಲ, ಒಬ್ಬರೊಬ್ಬರ ಮನಸ್ಸುಗಳು ಒಂದೊಂದು ತರ ಇರುತ್ತೆ. ಇದು ಲವ್ ಮ್ಯಾರೇಜ್ ಅಲ್ಲ ಅಂತಂದ ಪಕ್ಷದಲ್ಲಿ, ಕನ್ಫರ್ಮ್ ಮಾಡಿಕೊಂಡ ಪಕ್ಷದಲ್ಲಿ ಬೇರೆ ಸಂಬಂಧ ನೋಡಿ. ಲವ್ ಆಗಿದೆ, ಲವ್ ಮ್ಯಾರೇಜ್ ಅಂತಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸಣ್ಣ ಪುಟ್ಟ ಗಲಾಟೆಗಳು ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಕೇಳ್ತಾರೆ ಅವರು, ಇಲ್ಲ ಏನಾದ್ರೂ ಪರಿಹಾರ ಇದ್ರೆ ಹೇಳಿ. ಪರಿಹಾರ ಏನು ಇಲ್ಲ ಇದಕ್ಕೆ. ಒಂದು ವೇಳೆ ಮದುವೆ ಮಾಡಿಕೊಂಡ ಮೇಲೆ ಪರಿಹಾರ ಏನಾದ್ರು ಸಮಸ್ಯೆ ಬಂದ್ರೆ ಆವಾಗ ಪರಿಹಾರ ನೋಡೋಣ. ಈಗ ಇದಕ್ಕೆ ಏನು ಪರಿಹಾರಗಳಿಲ್ಲ, ಸಾಧ್ಯ ಮನಸ್ಸು ಬಿಟ್ಕೊಳ್ಳಿಕ್ ಪ್ರಯತ್ನ ಮಾಡಿ. ಇಲ್ಲ ಅಂತಂದ್ರೆ ಕಮಿಟೆಡ್, ನೀವು ನಾನು ಇಷ್ಟೇ ಕಷ್ಟ ಆಗ್ಲಿ ಮುಂದುವರಿತೇನೆ ಅಂತ ಕಮಿಟೆಡ್ ಕಮಿಟ್ಮೆಂಟ್ ಇರಲಿ ಅಂತಂಬುದನ್ನ ನಾವು ಹೇಳಿ ಮುಂದುವರಿಸ್ತೇವೆ. ಜನರಲ್ ಪಾಯಿಂಟ್ ಆಫ್ ವ್ಯೂ ಇದನ್ನ ನಾವು ರೆಕಮೆಂಡ್ ಮಾಡಿ. ಬಹಳ ಜನ ಕೇಳೋ ಪ್ರಶ್ನೆ ಇದೆ, ಅಂಶ ಮೈತ್ರಿ ಇದ್ರೆ ಮಾಡ್ಕೋಬಹುದಾ ಅಂತಂದ್ರೆ, ಅಂಶ ಮೈತ್ರಿ ಇದ್ರೆ ಮಾಡ್ಕೋಬಹುದು, ಆದ್ರೆ ಪ್ರಾಬ್ಲಮ್ ಬರಲ್ಲ ಅಂತಲ್ಲ. ಆದರೆ ಪ್ರಾರಂಭದಲ್ಲಿ ಹುಡುಗ ಹುಡುಗಿ ಮಧ್ಯದಲ್ಲಿ ಏನಾದ್ರೂ ಸಮಸ್ಯೆ ಬಂದ್ರೆ ಫಸ್ಟ್ 1 or 2 days ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಿಲ್ಲ, ತುಂಬಾ ಅವ್ರ ಟೈಟ್ ಆಗಿರ್ತಾರೆ, ಯಾರ್ದು ಬಿಟ್ಕೊಳ್ಳೋದು. 2 ದಿನ ಆದ್ಮೇಲೆ ಅವ್ರ ಏನನ್ಸುತ್ತೆ, ಸೊ ಕಾಂಪ್ರಮೈಸ್ ಆಗೋ ಪ್ರಸಂಗ ಬರ್ತದೆ. ಯಾಕೆ ಕಂಪ್ರಮೈಸ್ ಮಾಡೋದು, ಕೆಲಸಗಳಾಗೋದಿಲ್ಲ, ಮಾತಾಡಿಸ್ಬಿಡೋಣ, ಆ ಥರ ಸ್ವಲ್ಪ ಟೈಮ್ ತಗೊಳುತ್ತೆ. ಮಾನಸಿಕವಾಗಿ ಸ್ವಲ್ಪ ಪರಿವರ್ತನ ಆಗಲಿ ಸ್ವಲ್ಪ ಟೈಮ್ ತಗೊಳುತ್ತೆ, ಅಷ್ಟೊಂದು ವೆಯ್ಟ್ ಮಾಡ್ಬೇಕು. ಆ 2 ದಿನ ಕೂಡ ನರಕನೇ, ಆದ್ರೆ ಬೆಸ್ಟ್ ಓಕೆ ಪೂರ್ತಿ ಬಿಟ್ಕೊಳ್ಳೋದಕ್ಕಿಂತ ಇದನ್ನ ಕನ್ಸಿಡರ್ ಮಾಡಬಹುದು. ಈ ರೀತಿ ಕೆಲವೊಮ್ಮೆ ಕೇಳ್ತಾರೆ, ಅಂಶ ನಾಡಿ ಇಲ್ಲದ್ರೆ ಏನಾಗ್ತದೆ, ಅಂಶ ನಾಡಿದ್ರು ಪರವಾಗಿಲ್ವಲ್ಲ, ಅದು ಕೂಡ ಇಲ್ಲದ್ರೆ ಏನ್ ಮಾಡ್ಬೇಕು, ನಾಡಿ ಇಲ್ಲದ್ರೆ ಅದ್ರಲ್ಲಿ ಮಾಡ್ಕೊಂಡ್ರೆ ಏನ್ ಆಗಬಹುದು. ನಾಡಿ ಕೂಟ ಅಂಬೋದು ಯಾಕೆ ಅಂತಂದ್ರೆ, ಹುಡುಗ ಹುಡುಗಿಯ ಮಧ್ಯೆ ಸಂತಾನ ಪ್ರಾಪ್ತಿ, ಆರೋಗ್ಯ, ಜೀನ್ಸ್ ಹೇಳ್ತಾರೆ. ಎಲ್ಲ ಶರೀರಗಳು ಆರ್ಕಿಟೆಕ್ಚರು ಒಂದೇ ತರ ಇರಲ್ಲ, ಬೇರೆ ಬೇರೆ ತರ ಇರುತ್ತೆ. ನಮಗೆ ಡಾಕ್ಟರ್ಸ್ ಹೇಳ್ತಾರೆ, ಈ ಬ್ಲಡ್ ಗ್ರೂಪಿಗೆ ಈ ಬ್ಲಡ್ ಗ್ರೂಪೆ ಮ್ಯಾಚ್ ಆಗುತ್ತೆ, ಆತರ ಹೇಳ್ತಾರೆ. ಆತರ ನಮ್ಮ ನಾಡಿಗಳ ವ್ಯವಸ್ಥೆಯಲ್ಲಿ ಕೂಡ ಕೆಲವೇ ನಾಡಿಗಳು ಕೆಲವೇ ನಾಡಿಗಳ ಜೊತೆಗೆ ಸೇರ್ತದೆ, ಸೇಮ್ ನಾಡಿ ನಮ್ಗೆ ಅನುಕೂಲ ಆಗಲ್ಲ. ಹುಡುಗ ಹುಡುಗಿ ಇಬ್ಬರಿಗೂ ಅಹಂಕಾರ ಇತ್ತು, ಮನೆ ರಣರಂಗ ಆಗ್ತದೆ. ಒಬ್ಬರಿಗೆ ಅಹಂಕಾರ ಇದ್ರೆ ಇನ್ನೊಬ್ಬರಿಗೆ ಇರಬಾರ್ದು, ಒಬ್ಬರು ತುಂಬಾ ಆಕ್ಟಿವ್ ಆಗಿದ್ರೆ ಇನ್ನೊಬ್ಬರು ಲೇಜಿ ಇರ್ಬೇಕು, ಒಬ್ಬ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಅಂದ್ಕೊಳ್ಳಿ, ಇನ್ನೊಬ್ಬರು ಸ್ವಲ್ಪ ವೀಕ್ ಆಗಿರ್ಬೇಕು, ಇಬ್ಬರಿಗೂ ಆ ತರ ಗುಣಗಳಿತ್ತು ಅಂದ್ಕೊಳ್ಳಿ, ಆ ಮನೆಯನ್ನು ಹಿಡಿಯಕ್ ಆಗಲ್ಲ, ರಣರಂಗ ಆಗ್ತದೆ. ನಾನಿನ್ ಕಡಿಮೆ ನಾನಿನ್ ಕಡಿಮೆ ಇನ್ನ ಇವತ್ತಿನ ಕಾಲದಲ್ಲಿ ಅಪ್ಲೈ ಆಗೋದು ತುಂಬಾ ಕಷ್ಟ. ಹುಡುಗ ಆಗ್ಲಿ ಹುಡುಗಿ ಆಗಲಿ ಯಾರೋ ಒಬ್ಬರೇ ಉದ್ಯೋಗ ಮಾಡಬೇಕು ಅಂದ್ರೆ ಪ್ರಶಾಂತವಾಗಿ ಜೀವನ ಮಾಡ್ಬೇಕಾದ್ರೆ, ಸುಖವಾಗಿ ಜೀವನ ಮಾಡ್ಬೇಕಾದ್ರೆ ಇಬ್ಬರು ಉದ್ಯೋಗ ಮಾಡ್ಬೇಕಾದ್ರೆ. ಅಂದ್ರೆ ಜೀವನದಲ್ಲಿ ದುಡ್ಡು ಬೇಡ, ನನಗೆ ದುಡ್ಡಿನ ಜೊತೆ ಪ್ರಶಾಂತತೆ ಕೊಡಬೇಕು. ಪರವಾಗಿಲ್ಲ ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ, ಕಡಿಮೆ ಊಟ ಮಾಡಿದ್ರು ಪರವಾಗಿಲ್ಲ, ಕಡಿಮೆ ಸುಖ ಇದ್ರೂ ಪರವಾಗಿಲ್ಲ, ಲಕ್ಸರಿನೆಸ್ ಕಡಿಮೆ ಆದ್ರೂ ಪರವಾಗಿಲ್ಲ, ನನಗೆ ಸಂತೋಷ ಬೇಕು ಅಂತ ಯಾವಾಗ ಅಂತ. ಇಬ್ಬರಲ್ಲಿ ಯಾರೋ ಒಬ್ಬರೇ ಉದ್ಯೋಗ ಮಾಡಬೇಕು, ಇಬ್ಬರೂ ಉದ್ಯೋಗ ಮಾಡ್ರಿ ಏನಾಗ್ತದೆ, ಯಾಕಂದ್ರೆ ಇವರಿಗೆ ಅವ್ರು ಈಕ್ವಲೆಂಟ್ ಆಗಿರ್ತಾರೆ. ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವುದರಲ್ಲಿ ತುಂಬಾ ಕಷ್ಟ ಜೀವನದಲ್ಲಿ, ಕಠೋರ ಸತ್ಯ, ಆದ್ರೂ ಆಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಕಾಲದಲ್ಲಿ ನಮ್ಮ ಏಮ್ಸ್ ತುಂಬಾ ಜಾಸ್ತಿ ಇರುತ್ತೆ, ನಾವು ಇಂಥ ಮನೆ ಕಟ್ಟಬೇಕು, ನಮ್ಮ ಮಕ್ಕಳನ್ನ ಇಂಥ ಸ್ಕೂಲಿಗೆ ಸೇರಿಸ್ಬೇಕು, ನಾವು ಇಂಥ ಕಾರನ್ನೇ ತಗೊಳ್ಬೇಕು, ಎಲ್ಲ ನಮ್ದೆಲ್ಲ ಕೂಡ ನಮ್ಮ ಡಿಸೈರ್ಸ್ ಎಲ್ಲ ಕೂಡ ಮನಿ ಕೂಡ ಲಿಂಕ್ ಆಗಿದೆ. ಹಾಗಾಗಿ ನಮಗೆ ಬೇರೆ ಆಪ್ಷನ್ ಇಲ್ಲ, ದುಡ್ಡು ಸಂಪಾದನೆ ಎಷ್ಟ್ ಡಿಗ್ರಿಯಲ್ಲಿ ದುಡ್ಡು ಸಂಪಾದನೆ ಬಿಟ್ರೆ ನಮಗೆ ಅದನ್ನು ಈಡೇರಿಸಿಕೊಳ್ಳಿಕ್ಕೆ ಬೇರೆ ಹಾದಿ ಇಲ್ಲ. ಬೈಕ್ಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಂಟ್ರೋಲ್ ಮಾಡಬೇಕು ಅಂತ ಬಯಸೋದು ಕೂಡ ಇಲ್ಲ. ನಾನ್ಯಾಕೆ ಕಂಟ್ರೋಲ್ ಮಾಡಿ, ನಾನ್ಯಾಕೆ ಸುಮ್ಮನೆ ಇರ್ಬೇಕು, ನಾನ್ಯಾಕೆ ಕಾಂಪ್ರಮೈಸ್ ಆಗ್ಬೇಕು ಅಂತ ಇರ್ತದೆ. ಅವಾಗ ಏನ್ ಮಾಡ್ಬೇಕು, ಹುಡುಗ ಹುಡುಗಿ ಇಬ್ರು ಜಾಬ್ ಮಾಡಿ, ಅವಾಗ ಏನ್ ಮಾಡ್ಬೋದು, ಅವರಿಬ್ಬರು ಕೂಡ ಬೇಗ ಅವ್ರ ಗೋಲ್ ಅನ್ನು ರೀಚ್ ಮಾಡಬಹುದು. ಮದುವೆ ಮಾಡಿಕೊಳ್ಳೋದು ಉದ್ದೇಶ, ಮೇನ್ ಉದ್ದೇಶ ಅಂದ್ರೆ ಸಂತೋಷ, ಒಬ್ಬರ ಕಷ್ಟವನ್ನ ಒಬ್ಬರು ರಿಸೀವ್ ಮಾಡ್ಕೊಳ್ಳೋದ್ರಿಂದ, ಅರ್ಥ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳನ್ನ ಲೈಟ್ ಮಾಡ್ಬೋದು. ಈಗ ನನಗೆ ಒಬ್ಬ ಫ್ರೆಂಡ್ ಇದ್ದ ಅಂತ ಅನ್ಕೊಳ್ಳಿ, ನನಗೇನೋ ಕಷ್ಟ ಬಂತು, ಅವ್ನಿಗೆ ಹೇಳ್ಕೊಡ್ತೇನೆ, ಅವಾಗೇನಾಗ್ತದೆ ನನಗೆ ಸ್ವಲ್ಪ ರಿಲೀಫ್ ಬರ್ತದೆ ತಾನೆ. ಫ್ರೆಂಡ್ಸ್ ಎಷ್ಟೊತ್ತು ರಿಲೀಫ್ ತಗೊಳ್ತೀರಿ ನೀವು, ಫ್ರೆಂಡ್ಸ್ ಎಷ್ಟೊತ್ತು ಹೇಳ್ಕೊಳ್ಲಿಕ್ಕೆ ಆಗುತ್ತೆ, ಎಲ್ಲ ಹೇಳ್ಕೊತಾರೆ, ಇವ್ನು ಕೂಡ ಕಾಟ ಆಗಿರ್ತದೆ, ನಿಮ್ಮ ಜೊತೆಗೆ ಹೋಗೋದೇ ಬೇಡ ಅಂತಿಲ್ಲ, ಅವ್ನು ನಿಮ್ಮನ್ನು ಬಿಟ್ಟು ಬೇರೆ ಕಡೆ. ನಮಗೆ ಕಷ್ಟ ಬಂದಾಗ ಅವ್ರ ಹತ್ರ ಶೇರ್ ಮಾಡ್ಕೊಡ್ತು, ಅವ್ರು ಖಂಡಿತ ನಮ್ಮ ಜೊತೆನೆ ಇರ್ತಾರೆ ಜೀವನ ಪರ್ಯಂತ. ಮನಸ್ಸಿಗೆ ಕಷ್ಟ ಬಂದಾಗ ಅದನ್ನು ಶೇರ್ ಮಾಡಿಕೊಂಡು, ನಮ್ಮ ಕಷ್ಟ ಬಂದಾಗ ನಮ್ಮ ಮನಸ್ಸಿಗೆ ಕಷ್ಟ ಬಂದಾಗ ಬುದ್ಧಿ ಕೆಲಸ ಮಾಡೋದಿಲ್ಲ,
ಆ ಸಮಯದಲ್ಲಿ ಅವರ ಬುದ್ಧಿ ಕೆಲಸ ಮಾಡಿ, ನೀವು ಹೀಗೆ ಮಾಡ್ರಿ ಇದಕ್ಕೆ ಪ್ರಾಬ್ಲಮ್ ಸೊಲ್ಯೂಷನ್ ಅಂತ ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಹೇಳ್ತಾರೆ. ಆ ಪ್ರಾಬ್ಲಮ್ ಅಲ್ಲಿಗೆ ಮುಗಿತದೆ. ಇಲ್ಲ ಅಂತಂದ್ರೆ ಇಬ್ಬರಿಗೂ ಸಮಸ್ಯೆ ಬರುತ್ತೆ. ಸುಖ ಬಂದ್ರೂ ಇಬ್ರಿಗೂ ಬರುತ್ತೆ, ದುಃಖ ಬಂದ್ರೂ ಇಬ್ರಿಗೂ ಬರುತ್ತೆ. ಅವಾಗ ಏನ್ ಮಾಡ್ಬೋದು? ಮದುವೆ ಮಾಡಿಕೊಂಡು ಪ್ರಯೋಜನ ಆಗಲ್ಲ. ಮದುವೆ ಮಾಡಿಕೊಂಡು ಸಂತೋಷವಾಗಿ ಆನಂದವಾಗಿರ್ಲಿಕ್ಕೆ, ನಾವು ಆನಂದವನ್ನ ಸಂತೋಷವನ್ನ ಇನ್ ಟರ್ಮ್ಸ್ ಆಫ್ ಲಕ್ಸರಿ ಎಲಿಮೆಂಟ್ಸ್, ಮನಿ, ಪ್ರೆಸ್ಟೇಜ್, ಅಧಿಕಾರ ಇಂಥದ್ರಲ್ಲಿ ನೋಡ್ತೇವೆ. ಅದು ಫರ್ದರ್ ಮತ್ತೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದೆ ತಮ್ಮ, ನಮ್ಗೆ ಗೊತ್ತಿಲ್ಲ. ಅದೇ ದೊಡ್ಡ ಬಂಧಕ್ಕಾಗ್ತದೆ. ನಮಗೇನೋ ಹಣದ ಸಮಸ್ಯೆಗಳಿದೆ, ಹಣ ಸಂಪಾದನೆ ಮಾಡಿಬಿಡೋದು ಜಾಸ್ತಿ ಮಾಡಿಬಿಡುತ್ತೆ. ಆ ಸಂಪಾದನೆ ಜಾಸ್ತಿ ಮಾಡಿದ ಸಂಪಾದನೆಯೇ ನಮಗೆ ದುಃಖ ಕೊಡ್ತಾ. ಒಳ್ಳೆ ಪ್ರಶ್ನೆ ಬರಬೇಕು, ದೊಡ್ಡ ಅಧಿಕಾರವನ್ನು ತಗೊಳ್ತೀವಿ, ಆ ದೊಡ್ಡ ಅಧಿಕಾರವೇ ನಿಮ್ಗೆ ಕುತ್ತಿಗೆ ಸಿಗಕ್ಕೆ ಕೊಡ್ತದೆ, ಸಂತೋಷ ಇರಲ್ಲ. ಐ ಎ ಎಸ್ ಆರ್ಸ್ ಇದ್ದಾರೆ, ಐ ಎ ಎಸ್ ಆಫೀಸರ್ಸ್, ಐ ಪಿ ಎಸ್ ಆಫೀಸರ್ಸ್, ಪೊಲಿಟಿಷಿಯನ್ಸ್ ಇದ್ದಾರೆ, ಇವ್ರ ಮನೆಗೆ ಸಂತೋಷವಾಗಿದ್ದಾರೆ, ಸ್ಪೆಂಡ್ ಮಾಡೋ ಟೈಮ್ ಇದೆಯಾ ಮಕ್ಕಳ ಹತ್ರ? ಹಾಗಾಗಿ ಇದನ್ನೆಲ್ಲ ನೋಡ್ಬೇಕು. ಅದಕ್ಕೆ ನಾವು ಜಾತಕವನ್ನು ನೋಡೋಕೆ ಒಬ್ಬರು ಸ್ಟ್ರಾಂಗ್ ಇದ್ರೆ ಇನ್ನೊಬ್ಬರು ವೀಕ್ ಆಗಿರೋದನ್ನು ಚೂಸ್ ಮಾಡ್ಕೋಬೇಕು. ಇಲ್ಲ ನಾನು ಈ ತರ ನನಗೂ ನಾನು ಯಾವ ತರ ಉದ್ಯೋಗ ಇದೆಯೋ ಅವಳಿಗೂ ಆ ತರ ಉದ್ಯೋಗ ಇರಬೇಕು, ನಾನು ಯಾವ ತರ ಆಕ್ಟಿವ್ ಆಗಿದ್ದೀನೋ ಅವಳು ಅದೇ ತರ ಆಕ್ಟಿವ್ ಆಗಿರ್ಬೇಕು, ನಾನು ಸೋಷಿಯಲ್ ಹೇಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅವಳಿಗೂ ಅದೇ ತರ ಇರಬೇಕು ಅಂತಂದ್ರೆ, ನನಗೆ ಏನು ವೀಕ್ನೆಸ್ ಇರುತ್ತೆಯೋ ಅವಳಿಗೂ ಅದೇ ವೀಕ್ನೆಸ್ ಇರುತ್ತೆ. ನನಗೆ ಕೋಪ ವೀಕ್ನೆಸ್, ಅವಳಿಗೂ ಕೋಪ ವೀಕ್ನೆಸ್. ನಾನು ಕೋಪ ಬಂದ್ರೆ ನಾನು ಗಲಾಟೆ ಮಾಡಿಬಿಟ್ಟು ಎಲ್ಲ ಬೈದು ಬಿಡ್ತೇನೆ, ಅವಳು ಬೈದು ಬಿಡ್ತಾಳೆ. ಆದ್ರೆ ನಾನು ಮಾತ್ರ ಬೈಬೇಕು, ಅವಳು ಬೈಬಾರ್ದು ಅಂತಂದ್ರೆ ಈ ನಿಯಮ ಇಟ್ಕೊಂಡ್ರೆ ಸರಿಯಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಜಾತಕವನ್ನು ಹೊಂದಾಣಿಕೆ ಮಾಡೋಕ್ಕೆ ಒಬ್ಬರು ಸ್ಟ್ರಾಂಗ್ ಇರಬೇಕು, ಇನ್ನೊಬ್ಬರು ವೀಕ್ ಆಗಿರ್ಬೇಕು. ದಿಸ್ ಇಸ್ ದ ಬೇಸಿಕ್. ಅವ್ರು ಸಂತೋಷವಾಗಿರ್ಬೇಕು ಅಂತ ಹೇಗಿರ್ಬೇಕು? ಅವರ ವ್ಯಾಪಾರ ಧರ್ಮದ ಪ್ರಕಾರ ನಾವು ಮದುವೆ ಮಾಡಿಕೊಳ್ಳದೆ ಜೀವನದಲ್ಲಿ ನಾವು ಬೇಕಾದ ಸುಖವನ್ನು ಪಡ್ಲಿಕ್ಕೆ ಬೇಕಾದಂತಹ ಹಣವನ್ನು ಸಂಗ್ರಹ ಮಾಡ್ಲಿಕ್ಕೆ ಅಂತಂದ್ರೆ ಇನ್ನೇನ್ ಮಾಡ್ಲಿಕ್ಕಿಲ್ಲ. ಸೊ ಮೆಜಾರಿಟಿ 90% ಮ್ಯಾರೇಜಸ್ ಅಲ್ಲ ಕೂಡ ಕೇವಲ ವ್ಯಾಪಾರ ಭಾವನದಿಂದನೇ ಇರುತ್ತೆ. ನಾವು ಹುಡುಗಿಯನ್ನಾಗ್ಲಿ ಹುಡುಗನ್ನಾಗ್ಲಿ ಆಯ್ಕೆ ಮಾಡಿಕೊಳ್ಳೋದು ಏನು ಓದಿದ್ದಾಳೆ, ಎಲ್ಲಿ ಉದ್ಯೋಗ ಮಾಡ್ತಾಳೆ, ಎಷ್ಟು ಸಂಪಾದನೆ ಮಾಡಿದ್ದಾಳೆ, ಇವಳನ್ನ ಮದುವೆ ಮಾಡಿಕೊಂಡ್ರೆ ನನ್ನ ಹಣಕ್ಕೆ ನನ್ನ ಲೈಫ್ಗೆ ಏನಾದ್ರೂ ಹೆಲ್ಪ್ ಆಗುತ್ತಾ, ಈ ತರ ನಾವು ನೋಡ್ತೇವೆ. ನನ್ನ ಕಷ್ಟ ಬಂದಾಗ ನಾನು ಏನಾದ್ರೂ ಶೇರ್ ಮಾಡಿಕೊಂಡ್ರೆ ಈ ಹುಡುಗಿ ನನಗೆ ಭರವಸೆ ಕೊಡ್ತಾಳ, ನಾನು ಕೋಪಪಟ್ಟು ಬೈದರೆ ಇವಳು ಪೇಷನ್ಸ್ ಇಂದ ಇರ್ತಾಳ, ನಾನೇನಾದ್ರೂ ಕೆಲವಿನ ಚಟಗಳು ಇರ್ತವೆ, ನಾನು ಅದು ಕುಡಿಯೋದು ಇದು ಕುಡಿಯೋದು ಅಥವಾ ಏನೋ ಒಂದು ತಿನ್ನಬೇಕು ಅಂತ ಅನ್ಸುತ್ತೆ, ಸಪೋರ್ಟ್ ಆ ಹುಡುಗಿ ಕೊಡ್ತಾಳ. ನನ್ನ ತಂದೆ ತಾಯಿ ಕೆಲವೊಮ್ಮೆ ಏನಾಗ್ತದೆ, ನಮ್ಮ ಒಬ್ಬರಿಗೂ ತಂದೆ ತಾಯಿಗಳನ್ನು ವಿಚಾರ ಒಂದೊಂದು ವೀಕ್ನೆಸ್ ಇರುತ್ತೆ, ತಂದೆ ಓವರ್ ಆಗಿ ಇದಾಗುವುದು, ಅದಕ್ಕೆ ಅವಳನ್ನ ಸಪೋರ್ಟ್ ಮಾಡ್ತಾಳ. ನನಗಿರೋ ವೀಕ್ನೆಸ್ ಅನ್ನ ನನ್ನ ಒಳ್ಳೆ ಹಾದಿಯಲ್ಲಿ ಕಡಿಸ್ಲಿಕ್ಕೆ ಬೇಕಾದಂತ ಹೆಂಡತಿ ಬೇಕು ಅಂತ ಯಾರು ಬಯಸಲ್ಲ. ಇನ್ಫ್ಯಾಕ್ಟ್ ಆ ಕಾನ್ಸೆಪ್ಟೇ ನಮ್ಮಲ್ಲಿ ಇಲ್ಲ. ಮದುವೆ ಅಂತ ಅನ್ಬೋದು ಪೂರ್ತಿ ಕಾನ್ಸೆಪ್ಟ್ ಚೇಂಜ್ ಆಗಿದೆ. ಗೃಹಮೈತ್ರಿ ವಿಚಾರದಲ್ಲಿ ತುಂಬಾ ಎಚ್ಚರ ಇದೆ. ಗೃಹಮೈತ್ರಿ ಖಂಡಿತ ಇವಾಗ ಎಲ್ಲರಿಗೂ ಕೂಡ ಗೃಹಮೈತ್ರಿ ಬೇಕಾಗಿದೆ. ಯಾಕಂದ್ರೆ ಎಲ್ಲರೂ ಓದಿಕೊಂಡವರೇ, ಎಲ್ಲರೂ ಬುದ್ಧಿಯಿಂದ ಕೆಲಸ ಮಾಡುವರೇ, ಬ್ರಾಹ್ಮಣರಿಗೆ ಮಾತ್ರ ನೋಡಿದ್ರೆ ಸಾಕು ಬೇರೆಯವರು ಬೇಡ ಅಂತ ಅಂದುಕೊಳ್ಬೇಕು. ಇದು ಜಾತಿ ಪ್ರಶ್ನೆ ಅಲ್ಲ. ಓದಿ ಬ್ರಾಹ್ಮಣ ಅಂತಂದ್ರೆ ವಿದ್ಯಾವಂತ ಅಂತ ಅಂದುಕೊಳ್ಳಿ. ಓದಿಕೊಂಡವನಿಗೆ ಗೃಹಮೈತ್ರಿ ಇರಬೇಕು. ಅವನೇನು ಓದಿಕೊಂಡಿಲ್ಲ, ಮನೆಗೆ ಸಣ್ಣ ಪುಟ್ಟ ಕೆಲಸ ಮಾಡ್ತಾನಂದ್ರೆ ಅವನಿಗೇನು ಗೃಹಮೈತ್ರಿ ಬೇಕಾಗಿರುತ್ತೆ? ಅವ್ನ ಬುದ್ಧಿ ಇಲ್ಲ, ಆದ ಕಾರಣ ಅಷ್ಟು ಡೀಪಾಗಿ ಆಲೋಚನೆ ಮಾಡಲ್ಲ. ಯಾರು ತುಂಬಾ ಬುದ್ಧಿಯಿಂದ ಆಲೋಚನೆ ಮಾಡ್ತಾನೋ ಅವನಿಗೆ ಗೃಹಮೈತ್ರಿ ಇರಲೇಬೇಕಾಗ್ತದೆ. ಈ ರೀತಿ ನಾವು ಇಲ್ಲಿ ಜಡ್ಜ್ಮೆಂಟ್ ಕೊಡ್ತೇವೆ. ಸೊ ಥಿಯರಿಟಿಕಲಿ ನಾವು ಕಲಿಯೋದು ಬೇರೆ, ಪ್ರಾಕ್ಟಿಕಲಿ ನಾವು ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಅಂದ್ರೆ ನಮಗೆ. ಹಾಗಾಗಿ ಎಲ್ಲರಿಗೂ ಕಾಮನ್ ಇರಲೇಬೇಕು, ಇಲ್ಲಂದ್ರೆ ಅದರಿಂದಲೇ ಎಷ್ಟೋ ಸಮಸ್ಯೆಗಳು ಬರ್ತವೆ. ಒಂದು ವೇಳೆ ಅಂಶ ಮೈತ್ರಿ ಚೆನ್ನಾಗಿದೆ, ಜಾತಿಯಲ್ಲಿ ಗೃಹಮೈತ್ರಿ ಇಲ್ಲ ಅಂತಂದ್ರೆ ಅವ್ರು ಎಚ್ಚರಿಕೆ ಕೊಡ್ಬೇಕು. ಯಾವುದೇ ಇದಕ್ಕೂ ಕೂಡ ಬೇಗ ರಿಯಾಕ್ಟ್ ಆಗಿ ಹೆಂಡತಿ ಜೊತೆ ಗಂಡನ ಜೊತೆ ಹೆಂಡತಿ ಬೇಗ ರಿಯಾಕ್ಟ್ ಆಗಿ ಒಬ್ಬರ ಮೇಲೆ ಒಬ್ರು ಆರ್ಗ್ಯುಮೆಂಟ್ಸ್ ಮಾಡ್ಕೋಬೇಡಿ. ನಿಧಾನಕ್ಕೆ ಆಲೋಚನೆ ಮಾಡಿ, ನಿಧಾನಕ್ಕೆ ಆಲೋಚನೆ ಮಾಡಿ ನಿಧಾನಕ್ಕೆ ಹೇಳ್ಕೊಂಡ್ರೆ ಪ್ರಾಬ್ಲಮ್ ಬರಲ್ಲ. ಹಾರ್ಶ್ ಆಗಿ ಬಿಹೇವ್ ಮಾಡಿದ್ರೆ ಬೇಗ ಕೆಟ್ಟೋಗ್ತದೆ. ಅದಕ್ಕೆ ಪ್ರಶಾಂತವಾಗಿ ಅವ್ರು ಏನು ತಪ್ಪು ಮಾಡಿ ಸಹಿಸ್ಕೊಂಡು ಮನಸ್ಸಲ್ಲಿಟ್ಕೊ, ಹೊರಗೆ ಬರೋದು ಬೇಡ. ಪ್ರಶಾಂತವಾಗಿ ಆಲೋಚನೆ ಮಾಡಿ ಅಡ್ಜಸ್ಟ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಅವಾಗ ಹೋಗಿ ಗೃಹಮೈತ್ರಿ ಇತ್ತಂದ್ರೆ ನಾವು ಪ್ರಾಬ್ಲಮ್, ಗೃಹಮೈತ್ರಿ ಇಲ್ಲ ಅಂತಂದ್ರೆ ಅಂಶ ಮೈತ್ರಿ ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಅಂಶದಲ್ಲಿ ಕೂಡ ಗೃಹಮೈತ್ರಿ ಇಲ್ಲ ಅಂತಂದ್ರೆ ಇನ್ನು ಏನ್ ಮಾಡೋಕ್ಕಾಗಲ್ಲ,
ಬೇರೆ ಸಂಬಂಧನೂ ಮದುವೆ ಮಾಡ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ದೀವಿ ಎರಡೂ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ? ಭಗವಂತ ಹೇಗಿದ್ದಾನೆ, ರಿಸೀವ್ ಇಟ್ ಆಸ್ ಇಟ್ ಈಸ್, ಸ್ವೀಕಾರ ಮಾಡಿ ಮುಂದುವರಿತಾ ಇರಬೇಕು. ಬಿಟ್ಟು ಬಿಟ್ಟು ಹೋಗೋದು ಆ ಥರ ಕಾನ್ಸೆಪ್ಟ್ಗಳೆಲ್ಲ ಇಲ್ಲ. ನಾನು ಬಿಟ್ಟು ಬಿಟ್ಟು ಬಿಟ್ಬಿಟ್ಟು ಬೇರೆ ಮದುವೆ ಮಾಡ್ಕೊಡ್ತೇನೆ, ನನಗೆ ಡೈವರ್ಸ್ ಆಗುತ್ತಾ, ಮತ್ತೆ ಬೇರೆ ಹುಡುಗಿ ನನ್ನ ಮದುವೆ ಮಾಡ್ಕೊಡ್ತಾರ ಅಂತಂದ್ರೆ ಹುಚ್ಚುತನ ಅಂತ. ಇದು ಒಬ್ಬ ಕೇಳಿದ ಪ್ರಶ್ನೆಗೆ. ಓವರಾಲ್ ನೋಡಿದ್ರೆ ಈ ಜಾತಕದಲ್ಲಿ ಗುಣಗಳ ಬಲಹೀನವಾಗಿರೋದ್ರಿಂದ ಇದು ಮುಂದುವರಿಲಿಕ್ಕೆ ಬರಲ್ಲ ಅಂತ ನಮಗೆ ಉತ್ತರವನ್ನು ಕೊಟ್ಟು ಸಾಲ್ವ್ ಪ್ರೊವೈಡ್. ನೆಕ್ಸ್ಟ್ ಬೇರೆ ಸಂಬಂಧಗಳೇನಾದ್ರೂ ಇದ್ರೆ ನೋಡಿಕೊಳ್ಳಿ ಅಂತ. ಇದು ಈ ಪ್ರಶ್ನೆಯ ಪ್ರಶ್ನೆಗೆ ಉತ್ತರ. ಜನರಲ್ ಪರ್ಸನ್ಗೆ ಬೇರೆ ಪ್ರಶ್ನೆ ಏನಾದರೂ ಇದ್ರೆ ಕೇಳ್ಬೋದು. ಯೋಗೇಶ್ ಯೋಗೇಶ್ ಅವರು ಹೇಳಿ. ಇವಾಗ ನಾವು ಪಾರ್ಟ್ನರ್ಶಿಪ್ ಅಲ್ಲಿ ಇವಾಗ ಹೇಗೆ ಹಸ್ಬೆಂಡ್ ಅಂಡ್ ವೈಫ್ ಅಲ್ಲಿ ನಾವು ನೋಡ್ತೀವಲ್ವಾ, ಆ ತರ ಪಾರ್ಟ್ನರ್ಶಿಪ್ ಅಲ್ಲೂ ನೋಡಬಹುದಾ? ನೋಡ್ಬೇಕಲ್ವಾ. ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದಾಗ ಅಲ್ಲಿ ನಾವು ಆ ತರ ನೋಡಬಹುದಾ, ಗೃಹ ಮೈತ್ರಿ ಅಂಡ್ ಅದರ್ ಆಸ್ಪೆಕ್ಟ್? ಪದ್ಧತಿ ಇದೆ, ನೋಡೋ ಪದ್ಧತಿ ಇದೆ. ನೋಡಿದರೆ ನಮಗೆ ಮುಂಚಿತವಾಗಿ ಗೊತ್ತಾಗುತ್ತೆ ಪ್ರೊಸೀಡ್ ಮುಂದುವರಿಬೇಕೋ ಬೇಡ. ಓಕೆ, ಯಾಕೆಂದ್ರೆ ಬಿಸ್ನೆಸ್ ಪಾರ್ಟ್ನರ್ ಆದ್ರೂ ಕೂಡ ಏಕಾಭಿಪ್ರಾಯ ಅಂತ ಬದ್ಬೇಕು. ಹೌದು, ಮದುವೆ ಅಂತಂದ್ರೆ ಎಲ್ಲ ತರದ ಏಕಾಭಿಪ್ರಾಯ ಇರುತ್ತೆ. ಬಿಸ್ನೆಸ್ ಪಾರ್ಟ್ನರ್ ಅಂದ್ರೆ ಓನ್ಲಿ ಬಿಸ್ನೆಸ್ ಅಲ್ಲಿ ಮಾತ್ರ ಇರುತ್ತೆ, ಬೇರೆ ವಿಚಾರದಲ್ಲಿ ಅವ್ನು ಕೂಡ ನಮಗೆ ಬೇಕಾಗಿಲ್ಲ. ಅವನು ಅವ್ರ ಹೆಂಡತಿ ಜೊತೆ ಹೇಗೆ ಬಿಹೇವ್ ಮಾಡ್ತಾನೆ, ಗವರ್ಮೆಂಟ್ ಜೊತೆ ಯಾವ ಬಿಹೇವ್ ಮಾಡ್ತಾನೆ, ನಮಗೆ ಬೇಕಾಗಿಲ್ಲ. ನನ್ನ ಬಿಸ್ನೆಸ್ ಅಲ್ಲಿ ಅವ್ನು ಕರೆಕ್ಟ್ ಆಗಿರ್ಬೇಕು, ಬೇರೆ ಅವ್ನು ಕುಡಿತಾನೋ ಬಿಡ್ತಾನೋ ಅದು ನಮಗೆ ಬೇಕಾಗಿಲ್ಲ. ಬಿಸ್ನೆಸ್ ಅಲ್ಲಿ ಕರೆಕ್ಟ್ ಇರ್ಬೇಕು ಅಂತಂದ ಮೇಲೆ ಅಲ್ಲಿ ಕೂಡ ನಮ್ಗೆ ಏನಾಗುತ್ತೆ, ಗ್ರಹ ಮೈತ್ರಿ ಅಂತ ಬದ್ಬೇಕು. ಯಾರಾದ್ರೂ ಪಾರ್ಟ್ನರ್ಶಿಪ್ ಜೊತೆ ಇರೋದ್ರಿಂದ ಅವನ ಮನಸ್ತತ್ವ ಹೇಗಿರುತ್ತೆ ಅಂತ ತಿಳ್ಕೊಂಡು ಮಾಡ್ಬೇಕು. ಯೂಶುವಲಿ ಪಾರ್ಟ್ನರ್ ಹೆಂಗ್ ಮಾಡ್ಕೊಳ್ತೇವೆ, ಅವನು ಚೆನ್ನಾಗಿದ್ದಾನೆ ಇವನು ಕೂಡ ನನಗೆ ಮುಂದೆ ಬರೆದ್ರೆ ಲಾಭ ಬರುತ್ತೆ ಅಂದ್ರೆ ಮಾಡ್ತಿರ್ತಾನೆ. ಬರಬೇಕು ಅಂದ್ರೆ ಅವನ ಸಹಕಾರ ಇಂಪಾರ್ಟೆಂಟ್ ಅಲ್ವಾ? ಅವನು ಬಿಸ್ನೆಸ್ ಪಾರ್ಟ್ನರ್ ಆಗಿ ಕೂತ್ಬಿಟ್ಟು ಸುಮ್ಮನೆ ಇದ್ದು ಅವ್ನಿಗೆ ಬೇಕಾದ ಅವ್ನು ಮಾಡ್ಕೊಂತ ಇದ್ರೆ ನೀವು ಒಬ್ಬರೇ ಒದ್ದಾಡ್ಲಿಕ್ಕೂ ಆಗಲ್ಲ. ಅಥವಾ ನೀವು ಏನ್ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತಂದ್ರು ಅವ್ನು ಬಂದು ಅಡ್ಡಾಗಿ ಈ ತರ ಯಾಕೆ ಮಾಡ್ಬೇಕು, ಈ ತರ ಮಾಡೋಣ ಅಂತ, ಅದು ನಿಮಗೆ ಇಷ್ಟ ಇರಲ್ಲ. ಈಗ ಯಾವಾಗ ಇಂಟ್ರೆಸ್ಟ್ ಇರಲ್ವೋ ಬಿಸ್ನೆಸ್ ಮುಂದವರಿಗೆ ಸ್ವಲ್ಪ ವೈಸ್ ಆಗಿ ಥಿಂಕ್ ಮಾಡಬೇಕು ಅಂತಂದ್ರೆ ಜೀವನದಲ್ಲಿ ಹೆಂಡತಿಯನ್ನು ಚೂಸ್ ಮಾಡ್ಕೊಬೋದೇ, ದಟ್ಸ್ ಎ ಗ್ರೇಟ್ ಪಾರ್ಟ್. ಆ ತರನೇ ಈ ವಿಚಾರದಲ್ಲಿ ಕೂಡ ಅರ್ಥ ಮಾಡಿಕೊಂಡು ನಮಗೆ ಬಿಸ್ನೆಸ್ ಅಲ್ಲಿ ಮುಂದುವರಿಲಿದ್ರು ಪರವಾಗಿಲ್ಲ, ನಷ್ಟ ಆದ್ರೂ ಬರಲ್ಲ, ಟೆನ್ಷನ್ ಆಗಲ್ಲ. ಬಳಕೆ ನೋಡ್ಕೊಡ್ತಾರೆ, ಇನ್ಫ್ಯಾಕ್ಟ್ ಗೃಹ ಮೈತ್ರಿಯನ್ನು ನೋಡ್ಕೊಡ್ತಾರೆ. ಇಲ್ಲ ನಾನು ಇವ್ರ ಜೊತೆ ಪಾರ್ಟ್ನರ್ಶಿಪ್ ನಂಗೆ ಆಗಿ ಬರುತ್ತಾ ಅಂತ ಬರ್ದನ್ ಕೇಳ್ತಾರೆ. ಅವಾಗ ನಾವೇನ್ ಮಾಡ್ತೇವೆ, ಸಿಂಪಲ್ ಗೃಹ ಮೈತ್ರಿ ನೋಡ್ತೇವೆ. ಗೃಹ ಮೈತ್ರಿ ನೋಡಿ ಬುಧ ಗ್ರಹ ಹೇಗಿದೆ ಅಂತ ನೋಡ್ತೇವೆ. ಚೆನ್ನಾಗಿರ್ಬೇಕು, ಅವನು ಕೂಡ ಚೆನ್ನಾಗಿ ಆಲೋಚನೆ ಮಾಡ್ಬೇಕು, ನಂತರನೇ ಅವನು ಆಲೋಚನೆ ಮಾಡ್ಬೇಕು. ಆ ಥರ ಇದ್ರೆ ಓಕೆ. ಮದುವೆ ಅಲ್ಲಿ ಹಂಗಲ್ಲ, ಮದುವೆ ಹುಡುಗ ಹುಡುಗಿಯಲ್ಲಿ ಯಾರೋ ಒಬ್ಬರೇ ಆಲೋಚನೆ ಮಾಡ್ಬೇಕು. ಬಿಸ್ನೆಸ್ ಅಲ್ಲಿ ಹೆಂಗೆ ಅಂತಂದ್ರೆ ಇಬ್ಬರು ಆಲೋಚನೆಗಳು ಬೇಕಾಗ್ತದೆ, ಬಿಸ್ನೆಸ್ ಮುಂದುವರಿಬೇಕಲ್ವಾ? ಸೊ ಹಾಗಾಗಿ ನಾವು ಯಾವ ತರ ಆಲೋಚನೆ ಮಾಡ್ತೇವೆ ಅವನು ಅದೇ ತರ ಆಲೋಚನೆ ಮಾಡ್ಬೇಕು. ಮಾಡಿದಾಗ ಏನಾಗುತ್ತೆ, ಸ್ಟ್ರಾಂಗ್ ಆಗಿ ಮುಂದೆ ಹೋಗ್ತದೆ, ಇಬ್ಬರದು ಕೂಡ ಹೆಲ್ಪ್ ಆಗ್ತದೆ. ಬಿಸ್ನೆಸ್ ಅಲ್ಲಿ ಇರ್ಬೇಕು, ಬಿಸ್ನೆಸ್ ಮಾಡೋ ಕಾಲಕ್ಕೆ ಗಂಡ ಹೆಂಡತಿ ಕೂಡ ಒಂದೇ ತರ ರಿಯಾಕ್ಟ್ ಮಾಡ್ಬೇಕು. ಬಟ್ ಫ್ಯಾಮಿಲಿ ಲೈಫ್ ಅಲ್ಲಿ ಹೆಂಗಾಗ್ತದೆ, ಒಬ್ಬರು ರಿಯಾಕ್ಟ್ ಮಾಡಬೇಕು, ಇನ್ನೊಬ್ಬರು ರಿಸೀವ್ ಮಾಡ್ಕೊಳ್ಬೇಕು. ದಟ್ ಇಸ್ ದ ಡಿಫ್ರೆನ್ಸ್. ವಿವಾಹಕ್ಕೂ ಬಿಸ್ನೆಸ್ ಪಾರ್ಟ್ನರ್ಶಿಪ್ಗೂ ಇದೇ ಡಿಫ್ರೆನ್ಸ್. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಇಬ್ಬರು ಆಕ್ಟಿವ್ ಆಗಿರ್ಬೇಕು, ವಿವಾಹದಲ್ಲಿ ಮಾತ್ರ ಯಾರು ಒಬ್ಬರೇ ಆಕ್ಟಿವ್ ಆಗಿರ್ಬೇಕು ಇನ್ನೊಬ್ಬ. ಯಾಕಂದ್ರೆ ಜೀವ ಎಲ್ಲ ಜೀವನದಲ್ಲಿ ಎಲ್ಲ ವಿಚಾರಗಳ ಜೊತೆ ಮುಂದುವರಿಬೇಕಲ್ವಾ? ಆಕ್ಟಿವ್ನೆಸ್ ಬಿಸ್ನೆಸ್ ಅಲ್ಲಿ ಇದ್ರೆ ಒಳ್ಳೇದು, ನಾನು ಎಲ್ಲದಕ್ಕೂ ಈ ತರ ಲಾಭ ಪಡಬೇಕು ಒಳ್ಳೇದು. ಜೀವನದಲ್ಲಿ ಕೂಡ ನಾನು ಎಲ್ಲದಕ್ಕೂ ನಾನು ನನ್ನ ಬೆನಿಫಿಟ್ ನೋಡ್ಕೊಂಡೆ ಅನ್ಕೊಳ್ಳಿ. ಗಂಡ ಹೆಂಡತಿ ಮಧ್ಯೆ ರಿಲೇಷನ್ಶಿಪ್ ಇರಲ್ಲ, ರಿಲೇಷನ್ಶಿಪ್ ಇರಬೇಕು ಅಂತಂದ್ರೆ ಡಿಪೆಂಡೆನ್ಸಿ ಇರಬೇಕು. ಗಂಡಗೆ ಹೆಂಡತಿ ಮೇಲೆ ಸ್ವಲ್ಪ ವ್ಯಾಮೋಹ ಹಾಕಿ ಬಿಟ್ಟು ಹೋಗಕ್ಕಾಗಲ್ಲ, ಏನೋ ಸ್ವಲ್ಪ ಇಂಟರ್ ಕೋರ್ಸ್ ವಿಚಾರದಲ್ಲಿ ಡಿಪೆಂಡೆನ್ಸಿ ಇದ್ರೇನೆ ಆಕೆನ ಇಷ್ಟಪಡ್ತಾನೆ, ಆಕೆನ ಬಿಟ್ಟು ಎಲ್ಲಿ ಸರಿಯಲ್ಲ. ಅವನಿಗೆ ಸೆಕ್ಷುವಲ್ ಡಿಸೈರೇ ಇಲ್ಲ ಅಂತಂದ್ಮೇಲೆ ಹೆಂಡತಿ ಮೇಲೆ ಯಾಕೆ ಡಿಪೆಂಡ್ ಆಗಬೇಕು? ಇಂಡಿಪೆಂಡೆಂಟ್ ಆಗಿ ಥಿಂಕ್ ಮಾಡ್ತಾನೆ. ಯಾವಾಗ ಇವನು ಇಂಡಿಪೆಂಡೆಂಟ್ ಆಗಿರ್ತಾನೋ ಆ ಹುಡುಗಿ ಏನ್ ಮಾಡ್ತಾಳೆ, ನಾನ್ಯಾಕೆ ಇಂಡಿಪೆಂಡೆಂಟ್ ಆಗಿರ್ಬೇಕು, ಅವಳು ಇಂಡಿಪೆಂಡೆಂಟ್ ಆಗ್ತಾಳೆ. ಗಂಡ ಹೆಂಡತಿ ಇಂಡಿಪೆಂಡೆಂಟ್ ಆದ್ರಂದ್ರೆ ಯಾರ ಸುಖ ಅವ್ರು ನೋಡ್ಕೊಂತು ಅಂತಂದ್ರೆ ನಂಬಿಕೆ ಎಂಬುದು ಬರುತ್ತೆ. ಬಿಸ್ನೆಸ್ ಅಲ್ಲಿ ಪರವಾಗಿಲ್ಲ, ಬಟ್ ಫ್ಯಾಮಿಲಿಯಲ್ಲಿ ಅದ್ರ ಆತರ ವರ್ಕೌಟ್ ಆಗ. ಅದಕ್ಕೆ ಮ್ಯಾರೇಜ್ ಅಲ್ಲಿ ಏನ್ ಮಾಡ್ತೇವೆ, ಒಬ್ಬರೇ ಆಕ್ಟಿವ್ ಆಗಿರ್ಬೇಕು, ಇನ್ನೊಬ್ಬರು ಒಬ್ಬರು ಡಿಪೆಂಡೆಂಟ್ ಆಗಿ ಇನ್ನೊಬ್ಬರು ಇಂಡಿಪೆಂಡೆಂಟ್ ಆಗಿರ್ಬೇಕು. ವೈಸ್ ವರ್ಸ, ಹೆಂಡತಿ ಆದ್ರೂ ಪರವಾಗಿಲ್ಲ, ಗಂಡ ಆದ್ರೂ ಪರವಾಗಿಲ್ಲ. ಹೆಂಡತಿ ಗಂಡನ ಮಾತು ಕೇಳಿದ್ರು ಪರವಾಗಿಲ್ಲ, ಗಂಡ ಹೆಂಡತಿ ಮಾತು ಕೇಳಿದ್ರು ಪರವಾಗಿಲ್ಲ, ಎರಡು ಟೂ ಇಸ್ ಓಕೆ. ಎರಡು
ಬಿಸ್ನೆಸ್ ವಿಚಾರದಲ್ಲಿ ಏಕಾಭಿಪ್ರಾಯ, ಇಬ್ಬರು ಇಬ್ಬರು ಹೇಳಿದ ಮಾತು ಕೇಳಿ, ಇಬ್ಬರು ಇಂಡಿಪೆಂಡೆನ್ಸ್, ಇಬ್ಬರು ಡಿಪೆಂಡೆನ್ಸ್ ಆ ಥರ ಇದೆ. ಸೊ ದಟ್ ಇಸ್ ಅ ಡಿಫ್ರೆಂಟ್ ಕ್ರೈಟೀರಿಯ. ಬಟ್ ಗ್ರಹ ಮೈತ್ರಿಯನ್ನು ನೋಡ್ತೇವೆ, ಅದರ ಜೊತೆ ಇಬ್ಬರು ಆಕ್ಟಿವ್ ಆಗಿರಬೇಕು, ಇಬ್ಬರು ಆ ಬಿಸ್ನೆಸ್ ವಿಚಾರದಲ್ಲಿ ಇಬ್ಬರಿಗೂ ಯೋಗ ಇರಬೇಕು. ಇಬ್ಬರು ಜಾತಕದಲ್ಲಿ ಬುಧ ಗ್ರಹ ಚೆನ್ನಾಗಿರಬೇಕು, ಸಪ್ತಮ ಸ್ಥಾನ ಚೆನ್ನಾಗಿದ್ರೆ ಪರ್ಮ್ ಅಂತ ಅಂಬುದು ತುಂಬಾ ಚೆನ್ನಾಗಿ ಮುಂದೆ ಕೊಡ್ತೀವಿ. ಅದರ್ವೈಸ್ ತುಂಬಾ ಡಿಸಪ್ಯೂಸ್ ಬಿಸ್ನೆಸ್ ಪಾರ್ಟ್ನರ್ ಆದ್ರೆ ಬಿಡಿಸ್ಕೊಳ್ಳೋದು ತುಂಬಾ ಈಸಿ, ಲೈಫ್ ಪಾರ್ಟ್ನರ್ ಬಿಡಿಸ್ಕೊಳ್ಳೋದು ಕಷ್ಟ. ನಿಜ ನಿಜ ಗುರುಗಳೇ. ಇವಾಗ ವಿವಾಹ ಮುಹೂರ್ತ ಅಂಬುದು ನೋಡೋ ಕಾರಣಕ್ಕ ವಿಂಶತಿ ಒಳಗೆ ಅವ್ರಿಗೆ ಅಷ್ಟಮಾಧಿಪತಿ ಸಂಚಾರ ಇದ ಅಂಬುದು ಕೂಡ ಅದು ಅಬ್ಸರ್ವ್ ಮಾಡಿ ಇಡಬೇಕಾಗ್ತದ? ಇಲ್ಲ, ಇವತ್ತಿನ ಕಾಲಕ್ಕೆ ಅವಶ್ಯಕತೆ ಇಲ್ಲ. ಹುಡುಗ ಹುಡುಗಿ ಈ ಹುಡುಗಿ ಈ ಹುಡುಗಿಯನ್ನೇ ಮಾಡ್ಕೊಳ್ತಾನೆ ಕನ್ಫರ್ಮ್ ಆದರೆ ಬಂಧು ಬಳಗದಲ್ಲಿ ಸೋದರತ್ತೆ ಸೋದರ ಮಾವನ ಮಗನ್ನ ಕಂಪಲ್ಸರಿ ಅವನೇ ಮಾಡ್ಕೊಳ್ಳೋದು. ಇಲ್ಲ, 2 ವರ್ಷ ಆಗ್ಲಿ, 3 ವರ್ಷ ಆಗ್ಲಿ, 5 ವರ್ಷ ಆಗ್ಲಿ ಅವ್ರನ್ನೇ ಮಾಡ್ಕೊಳ್ಬಹುದು ಅಂತಂದಾಗ ನಾವಾಗ ಅವಾಗ ಬೇಕಾದ್ರೆ ಯಾಕೆ ನೋಡ್ಬೋದು. ಇವಾಗ ಹಂಗಲ್ಲ, ನಾವು ನೋಡ್ಕೊಳ್ಳೋದೇ ಹೊಸ ಸಂಬಂಧ. ಅದು ಮ್ಯಾಕ್ಸಿಮಮ್ ಒಂದು ಮದುವೆ ಒಂದು 3 ಮಂತ್ಸ್ ಒಳಗೆ, 4 ಮಂತ್ಸ್ ಒಳಗೆ, ಮ್ಯಾಕ್ಸಿಮಮ್ 6 ಮಂತ್ಸ್ ಒಳಗೆ ಮದುವೆ ಆದ್ರೆ ಆದಂಗೆ 1 ಇಯರ್ ವೇಟ್ ಮಾಡ್ಬೇಕಂತಂದ್ರೆ ಬೇರೆ ಸಂಬಂಧ ಮಾಡ್ತೀವಿ. ಅದಕ್ಕೆ ನಾವು ಈ ಅಷ್ಟಮಾಧಿಪತಿ ದಶೆ ಮುಕ್ತಿ ಅದೆಲ್ಲ ನೋಡ್ಕೊಳ್ತಾ ಇದ್ವಿ. ನಮಗೆ ಹುಡುಗಿ ಸಿಗಲ್ಲ, ಸಿಕ್ಕಿದ್ರು ಮದುವೆ ಆಗ್ತದೆ. ಹಾಗಾಗಿ ಅದನ್ನ ನಾವು ನೋಡಬೇಕು. ಒಳ್ಳೇದೇ ನೋಡಿದ್ರೆ ಲಾಂಗ್ ರನ್ನಿಂಗ್ ಅಲ್ಲಿ ನೋಡ್ತೇವೆ, ಹುಡುಗಿಯನ್ನ ಈ ಹುಡುಗಿಯನ್ನೇ ಮದುವೆ ಆಗ್ತೇವೆ ನಾವು ಕಮಿಟೆಡ್ ಆಗಿದ್ರೆ ಆವಾಗ ನೋಡ್ಬೇಕು. ಅವ್ರು ಕೂಡ ಇವನ್ನೇ ಮದುವೆ ಮಾಡ್ಕೊತಾರೆ, ಇಬ್ರು ಕಮಿಟೆಡ್, ಬೇರೆ ಯಾರನ್ನ ಮದುವೆ ಮಾಡ್ಕೊಳ್ಳೋದು ನಮ್ಮ ಭರವಸೆ ಆಗಿದ್ರೆ ಅವಾಗ ನೋಡ್ತೇವೆ. ಅದರ ಈಗಂತೂ ನಾವು ಮುಹೂರ್ತದಲ್ಲಿ ನೋಡಲ್ಲ, ನಮಗೆ ಬರೋದೆಲ್ಲ ಕೂಡ ಹೊಸ ಸಂಬಂಧಗಳು. ಮದುವೆ ಒಂದು 6 ಮಂತ್ ಅಲ್ಲಿ ಮಾಡ್ಕೊಂಡ್ರೆ ಓಕೆ, ಇಲ್ಲ ನಮ್ಮ ಹುಡುಗಿ ಬೇರೆ ಹೋಗಿ, ನಮ್ಗೆ ಈ ಹುಡುಗಿಗೆ ಲೇಟ್ ಆಗಿದೆ ನಾವು ಬೇರೆ ಸಂಬಂಧ ಮಾಡ್ಕೊಂತೀವಿ ಇದು ಬೇರೆ ಕಡೆ ಮಾಡ್ಕೊಡ್ತಾರೆ. ಮದುವೆ ಇಟ್ಟುಕೊಂಡು ಇನ್ನೇನೊಂದು ಮಾಡ್ಬೇಕು ಅಂದಾಗ ಒಂದು ತಿಂಗಳ ತಂದೆ ತೀರ್ಕೊಂಡ್ರೆ 1 ವರ್ಷ ವೆಯ್ಟ್ ಮಾಡ್ಬೇಕು ಅಂದ್ರೆ ವೆಯ್ಟ್ ಮಾಡ್ತಾ ಇಲ್ಲ, ಬೇರೆ ಸಂಬಂಧಗಳು ನೋಡ್ಕೊಳ್ತಾರೆ. ಹಾಗಾಗಿ ಪ್ರಾಕ್ಟಿಕಲಿ ಇಟ್ ಇಸ್ ನಾಟ್ ಪಾಸಿಬಲ್. ಒಂದು ವಿಷಯ ಅದು, ಅವರು ಮುಹೂರ್ತ ಇಟ್ಟುಕೊಂಡಿದ್ದ ಕಾಲ ಮದುವೆ ಆದ 18 ದಿವಸಕ್ಕೆ ಅವರು ಹುಡುಗಿನ ಕಡೆಯಿಂದ ಅವರು ನಾವು ಡೈವರ್ಸ್ ತಗೊಳ್ಲಿಕ್ಕೆ ಸಿದ್ಧವಾಗಿದ್ದೀವಿ ಬನ್ರಿ ಮಾತಾಡ್ಕೊಳ್ಲಿಕ್ಕೆ ಎಂಬ ರೀತಿಯ ಮಾತಾಡ್ಕೊಳ್ಳಕ ಹೆಂಗ ನಡೆದಿತ್ತು ಅಂತ ನೋಡಿದ್ರೆ ಈ ಅಷ್ಟಮಾಧಿಪತಿ ಸಂಚಾರ ನಡೆಯೋ ಕಾಲಕ್ಕ ಓಹ್ ಇದು ಕೂಡ ನೋಡ್ಕೋಬೇಕೇನೋ ಅಂತ ಒಂದು ಸಂದೇಹ ಬಂದಿತ್ತು. ಡೈವರ್ಸ್ ಆಗ್ತಾ ಇದೆ ಅಂತಂದಾಗ ನಿಮ್ಗೆ ಡೈರೆಕ್ಟ್ ಆಗಿ ಕಾಣುತ್ತಲ್ವಾ, ಗ್ರಹ ಮೈತ್ರಿ ಪ್ರಾಬ್ಲಮ್ ಇರುತ್ತೆ, ನಾಡಿ ಪ್ರಾಬ್ಲಮ್ ಇರುತ್ತೆ, ಗುಣಗಳು ವೀಕ್ ಆಗಿರುತ್ತೆ, ಇಬ್ಬರು ಜಾತಕದಲ್ಲಿ ವೈವಾಹಿಕ ದೋಷ ಇರ್ತದೆ, ಅಲ್ಲೇ ಗೊತ್ತಾಗ್ಬಿಡ್ತದೆ. ನೀವು ಅಷ್ಟಮಾಧಿಪತಿವರೆಗೂ ಹೋಗೋದು ಬೇಕಾಗಿಲ್ಲ, ಅದು ಕೂಡ ಒಂದು ರೀಸನ್ ಇರ್ಬೋದು, ಅಲ್ಲ ಅಂತ ಅನ್ನಲ್ಲ, ಬಟ್ ಜಾತಕದಲ್ಲೇ ಗೊತ್ತಾಗ್ತದೆ. ಡೈವರ್ಸ್ ತಗೊಂಬೋ ಸ್ಥಿತಿ ಬಂದಾಗ ಜಾತಕದಲ್ಲೇ ಗೊತ್ತಾಗ್ಬಿಡ್ತದೆ. ಇವ್ರಿಗೂ ಹೊಂದಾಣಿಕೆ ಇಲ್ಲದ್ರೆ ತಾನೆ ಡೈವರ್ಸ್ ಬರುತ್ತೆ. ಆ ಹೊಂದಾಣಿಕೆ ಇಲ್ಲ ಅಂತ ಅಂಬೋದು ನೀವು ಜಾತಕದಲ್ಲಿ ಗುರುತಿಸದೇ ಇದ್ರೆ ಮದುವೆ ಆಗ. ಹಾಗಾಗಿ ಅದು ಸ್ವಲ್ಪ ಅಲ್ಲೇ ನಮ್ಗೆ ಗೊತ್ತಾಗ್ತದೆ, ನೀವು ಅಲ್ಲಿವರೆಗೂ ಹೋಗೋದ್ಬೇಕು. ಕಲಿಯೋದು ಪಾಯಿಂಟ್ 28 ಪಾಯಿಂಟ್ ಗಣಗಳು ಚಂದ ಕಲ್ತಿತ್ತು, ಮತ್ತೆ ಹೆಂಗೆ ನಡೀತದ ಅಂಬುದು ಸ್ವಲ್ಪ ಅದೇ ಆಶ್ಚರ್ಯ ಆಯ್ತು. ಅದೇ ನಮ್ಮ ಅಗ್ರಿಮೆಂಟ್ ಎಲ್ಲ ಮಿಸ್ ಆಗಿರುತ್ತೆ, ನಾವು ರೆಕಮೆಂಡ್ ಮಾಡ್ತೀವಲ್ಲ ಮದುವೆ ಮಾಡ್ಕೋಬಹುದು ಮಾಡ್ಕೋಬೇಕು, ಅಲ್ಲಿ ಮಿಸ್ ಆಗಿರುತ್ತೆ. ಅಥವಾ ಅವ್ರು ಡೇಟಾನೇ ತಪ್ಪು ಕೊಟ್ಟಿರ್ಬೋದು. ಇನ್ನೊಂದೇನಂದ್ರೆ ಜ್ಯೋತಿಷ್ಯ ಜಾತಕ ಗುಣಗಳನ್ನೆಲ್ಲ ನೋಡ್ಬಿಟ್ಟಿದ್ದಾನೆ ಅಂತಂದ್ರೆ ಅವ್ರು ಪರ್ಫೆಕ್ಟ್ ಆಗಿರ್ತಾರೆ ಅಂತಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಎಷ್ಟೇ ನೋಡಿದ್ರು ಕೂಡ. ಅವ್ರು ನಾನು ಅಡ್ಜಸ್ಟ್ ನನ್ನ ಜಾತಕದಲ್ಲಿ ತುಂಬಾ ಚೆನ್ನಾಗಿ ಬಂದ್ಬಿಟ್ಟಿದೆ, ನಾನು ಏನ್ ಮಾಡಿದ್ರು ಪರವಾಗಿಲ್ಲ, ನಾನು ಇಬ್ರು ಹೊಂದಾಣಿಕೆ ಇರುತ್ತೆ ಅಂತ ಅಂದ್ಕೊಂಡ್ರೆ ತಪ್ಪು. ಇಬ್ಬರು ಜಾತಕದಲ್ಲಿ ಗ್ರಹ ಮೈತ್ರಿ ಇದೆ, ಒಳ್ಳೆ ಕೂಟಗಳ ಗುಣ ಬಂದಿದೆ, ಸಪ್ತಮಾಧಿಪತಿ ಚೆನ್ನಾಗಿದೆ, ಕುಚಿತೋಷ ಕಲ್ತು ಬಂದೆ, ಎಲ್ಲ ಚೆನ್ನಾಗಿದೆ, ಆದ್ರೂ ನಾನು ಬೇರೆ ಹುಡುಗಿ ಜೊತೆ ಸಹವಾಸ ಮಾಡ್ಕೋತೇನೆ ಅಂತ ಹುಡುಗ ಅಂದ್ರೆ ಯಾಕೂ ಡೈವರ್ಟ್ ಆಗಲ್ವಲ್ಲ. ನಾನು ಏನ್ ಮಾಡಿದ್ರೆ ನಾನು ಹೆಂಡತಿ ನಾನು ಚೆನ್ನಾಗಿ ನೋಡ್ಕೊಂತ ಅಂದ್ರೆ ನಾ ಬೇಡ ಹುಡುಗಿ ನೋಡ್ಕೊಂತೀನಿ. ಇಲ್ಲ, ನನಗೆ ಯಾರೋ ಹೇಳ್ತಾರೆ ಜ್ಯೋತಿಷ ನಿಂಗೆ ಒಳ್ಳೆ ಪೂರ್ಣ ಆಯುಷ್ ಇದಪ್ಪ, ನೀವು ಒಳ್ಳೆ ಆಯುಷ್, ನೀ 80 ವರ್ಷಕ್ಕೂ ನೀನು ಬದುಕ್ತಿ ಅಂತಂದ್ರೆ, ಓ 80 ವರ್ಷಕ್ಕೂ ನಾನು ಬದುಕ್ತೀನಿ ಅಂತಂದ್ರೆ ನಾನು ಪಾಯಸನ್ ಕುಡಿದ್ರೆ ಕೂಡ ಸಾಯ ಇಲ್ಲ ಅಂತಂದ್ರೆ, ಪಾಯಸನ್ ಕುಡಿದ್ರೆ ಸಾಯ್ತಾನೆ. ಮತ್ತೆ 80 ವರ್ಷಕ್ಕೆ ಆದ್ರೆ 80 ವರ್ಷ ಎಂಬುದು ಲಿಮಿಟ್ ಅದು, ನೀನೇನು ಹುಚ್ಚು ಕೆಲಸ ಮಾಡಲಾಗಿದ್ರೆ 80 ವರ್ಷ ಬದುಕ್ತಿ ಅಲ್ವಾ. ವಾರಂಟಿ ಕೊಡ್ತಾರೆ, ಒಂದು ಲ್ಯಾಪ್ಟಾಪಿಗೆ ವಾರಂಟಿ ಕೊಡ್ತಾರೆ, ಇದೇನಾದ್ರೂ ಕೆಳಗೆ ಬಿದ್ದು ಬ್ರೇಕ್ ಆದ್ರೂ ಕೂಡ ನಾವು ಅದನ್ನು ರಿಪೇರ್ ಮಾಡಿಕೊಡ್ತೇವೆ, ಕವರ್ ಆಗತ್ತೆ ಅಂತ. ಅಂದ್ರೆ ನಾವೇನು ಬೇಕಂತ ಬ್ರೇಕ್ ಮಾಡ್ತೀವ ಲ್ಯಾಪ್ಟಾಪ್ ಮಾಡೋದು ತಾನೆ,
ಇವತ್ತಿನ ಕಾಲ ಪ್ರಾಬ್ಲಮ್ ಇದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದ್ಮೇಲೆ ನಾನು ಹುಡುಗಿ ಹೇಳ್ದಂಗೆ ನಾ ಯಾಕೆ ಕೇಳಬೇಕು, ಹುಡುಗ ಹೇಳ್ದಂಗೆ ನಾ ಯಾಕೆ ಕೇಳಬೇಕು ಅಂತ ಅವ್ರಿಬ್ರು ಒಂದು ಅವ್ರಿಬ್ರು ವಾಂಟೆಡ್ಲಿ ಬ್ರೇಕ್ ಮಾಡ್ಕೊಂಡ್ರೆ ಎಷ್ಟು ಗುಣಗಳು ನೋಡಿದ್ರು, ಎಷ್ಟು ಜಾತಕ ನೋಡಿದ್ರು, ಎಷ್ಟು ಭಗವಂತನ ಅನುಗ್ರಹ ಇದ್ರು, ಏನ್ ಮಾಡಕ್ಕೂ ಆಗ. ಇವೆಲ್ಲ ಜ್ಯೋತಿಷ್ಕರ ಮೇಲೆ ಇವಾಗ ಡಿಪೆಂಡ್ ಆಗಿ ನೀವು ಹೇಳಿದ್ರೆ ಕಡಿಮೆ ನಾವು ಮೂವ್ ಹೋಗ್ತಾ ಇದೀವಿ ನಮ್ಮ ಕಾಲಕ. ಈಗ ಯೋಚನೆ ಮಾಡಿದ್ರೆ ಹೇಳೋ ಕಾಲಕ್ಕೆ ನಮ್ ಸೇಫ್ಟಿ ನಾವು ನೋಡ್ಕೋಬೇಕು. ಹೇಳೋ ಕಾಲಕ್ಕೆ ನಾವ್ ಏನ್ ಮಾಡ್ತೇವೆ, ಗುಣಗಳು ಚೆನ್ನಾಗಿದೆ, ಹೊಂದಾಣಿಕೆ ಆಗತ್ತೆ, ಎಷ್ಟು ಆದ್ರೂ ಕೂಡ ಹುಡುಗ ಹುಡುಗಿ ಅಡ್ಜಸ್ಟ್ ಮಾಡ್ಕೊಂಡು ಮುಂದುವರಿಬೇಕು. ಈ ಕಾಲದಲ್ಲಿ ಜಾತಕಗಳು ಚೆನ್ನಾಗಿದ್ರು ಡೈವರ್ಸ್ ಆಗ್ತಾ ಇದೆ ಅಂತ ಹೇಳಿದ್ರು. ನಾವ್ ಇವಾಗ ವ್ಯಾಕ್ಸಿನ್ ಹಾಕೊಂಡ್ರು ಕೊರೋನಾ ಬರುತ್ತೆ ಅಂತ ಹೇಳಿದ್ರೆ ನಾವು ಹಾಕೊಳ್ತಾ ಇದ್ವಿ. ವ್ಯಾಕ್ಸಿನ್ ಹಾಕೊಂಡ್ರು ಕೊರೋನಾ ಬರುತ್ತೆ, ಆದ್ರೆ ಸಾಯಲ್ ಅಷ್ಟೇ. ಆ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಿಮಗೆ ಒಳ್ಳೆ ಜಾತಕಗಳು ಚೆನ್ನಾಗಿದ್ದು ಡೈವರ್ಸ್ ಕಾಂಬಿನೇಷನ್ ಇಲ್ಲದೆ ಪ್ರಶಾಂತವಾಗಿದ್ದವ್ರು ಕೂಡ ಡೈವರ್ಸ್ ತಗೊಂಡಿರೋ ಸಂದರ್ಭಗಳು ತೋರಿಸಲ್ಲ, ಬೇಕಾದಷ್ಟಿದ್ದಾರೆ, ಎಲ್ಲ ಚೆನ್ನಾಗಿರುತ್ತೆ. ಆದ್ರೆ ಮದುವಾದ ಮೇಲೆ ಸರ್ ಹುಡುಗನಿಗೆ ಅವನಿಗೆ ತುಂಬಾ ಬೈಕ್ಗಳು ಇಲ್ಲ, ಈ ಹುಡುಗಿ ನಾನು ಇನ್ನೊಬ್ಬ ಹುಡುಗಿನ ಇಷ್ಟಪಟ್ಬಿಟ್ಟಿದ್ದೇನೆ, ಆಫೀಸ್ ಅಲ್ಲಿರೋ ಹುಡುಗಿನ ನನ್ನ ಹೆಂಡತಿ ಅಂದ್ರೆ ನಂಗೆ ತುಂಬಾ ಇಷ್ಟ, ಆದ್ರೆ ಆ ಹುಡುಗಿ ಕೂಡ ಇಷ್ಟ, ಆದ್ರೆ ಇಬ್ಬರನ್ನ ಮದುವೆ ಮಾಡ್ಕೊಳ್ಳಿಕ್ಕೆ ನಮ್ಮ ಸರ್ಕಾರ ಒಪ್ಕೊಳ್ಳೋದಿಲ್ವಲ್ಲ. ಹಿಂದಿನ ಕಾಲ ತರ ಒಬ್ಬೊಬ್ಬನು ನಾಲ್ಕೈದು ಜನನ ಕೂಡ ಮದುವೆ ಮಾಡ್ಕೋಬಹುದು ಅಂತ ಏನಾರು ರೂಲ್ಸ್ ಇದ್ರೆ ಡೈವರ್ಸ್ ಸಂಬಂಧ ಬರಲ್ಲ. ಡೈವರ್ಸ್ ಸಂಬಂಧ ಯಾಕೆ ಬರುತ್ತೆ, ಒಬ್ಬನು ಒಬ್ಬಳನ್ನೇ ಮದುವೆ ಮಾಡ್ಕೋಬೇಕು ಅಂದ್ರೆ ನಾವೇನ್ ಮಾಡ್ತೇವೆ, ನಾನು ಹೆಂಡತಿನ ಎಷ್ಟು ಚೆನ್ನಾಗಿ ನೋಡ್ಕೊಂತೀನೋ ನನ್ನ ಲವರ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಂತೀನಿ ಅಂತಂದ್ರೆ ಹೆಂಡತಿ ಮೇಲೂ ಇಷ್ಟ ಇದೆ, ಆಫೀಸ್ ಕೊಲೀಗ್ ಜೊತೆನೂ ಇಷ್ಟ ಇದೆ ಅಂತಂದ್ರೆ ಅವಾಗ ಗಲಾಟೆ ಆಗಲಂಗಿರ್ತದ? ಜಾತಕದಲ್ಲಿ ದೋಷ ಹೆಂಗ ತೋರಿಸ್ತೀರಿ? ಕಾನೂನು ಇರೋದು ನಮ್ಮ ಕಾನೂನಲ್ಲಿ ಒಬ್ಬರನ್ನೇ ಮದುವೆ ಮಾಡ್ಕೋಬಹುದು, ಹಿಂದಿಲ್ಲ ಇಲ್ವಲ್ಲ. ಈಗ ರಾಜರುಗಳು ಎಷ್ಟೋ ಜನ ಮದುವೆ ಮಾಡ್ಕೊಂಡು ಹಿಂದೆಲ್ಲ ಈಗ ಲಾಸ್ ಎಲ್ಲ ಇಲ್ಲ, ಆದ್ರೆ ಅವ್ರು ಎಥಿಕ್ಸ್ ಯೂಸ್ ಮಾಡ್ತಿದ್ರು. ಹಿಂದ ಬ್ರಾಹ್ಮಣಗಳು ಇಬ್ಬರನ್ನ ಮದುವೆ ಮಾಡ್ಕೋತಿದ್ದ ಯಾವಾಗ ಸಂತಾನ ಇಲ್ಲದಾಗ ಮಾಡ್ಕೋತಿದ್ದ, ಅದು ಮೊದಲು ಹೆಂಡತಿಗೆ ಒಪ್ಪಿಗೆ ಇದ್ದ ಮೇಲೆ ಮಾಡ್ಕೋತಿದ್ದ. ಬಟ್ ಇವತ್ತು ಅದು ವರ್ಕೌಟ್ ಆಗಲ್ಲ. ಹಾಗಾಗಿ ಜಾತಕ ಚೆನ್ನಾಗಿದ್ರು ಕೂಡ ಡೈವರ್ಸ್ ಆಗ್ತದೆ, ಯಾವಾಗ ನಾವು ಕೇರ್ಫುಲ್ ಆಗಿ ನಡೆದೇ ಇದ್ರೆ. ತುಂಬ ಕಾಲಕ್ಕೆ ಹೇಳ್ತಾನೆ ಏನು ತೊಂದರೆ ಇಲ್ಲ, ತುಂಬಾ ಸೇಫ್ಟಿ ಆಗಿರುತ್ತೆ, ಕಾರಣ ಏನೂ ಆಗಲ್ಲ ಅಂತ ಕೊಡ್ತಾನೆ. ನೀವು ಬೇಕಂತ ಆಕ್ಸಿಡೆಂಟ್ ಮಾಡಿದ್ರೆ ಇಲ್ಲ ನೋಡೋಣ, ಒಂದ್ಸಲಿ ಆಕ್ಸಿಡೆಂಟ್ ಮಾಡಿ ನೋಡೋಣ, ಇದು ಡ್ಯಾಮೇಜ್ ಆಗ್ತದೋ ಇಲ್ಲ. ಡ್ಯಾಮೇಜ್ ಆಗ್ತದೆ, ಕೇರ್ಫುಲ್ ಆಗಿ ಹೋಗ್ಬೇಕಷ್ಟೇ. ಅದಕ್ಕೆ ಏನ್ ಮಾಡ್ತಾನೆ ಅವನು, ಯಾವ್ದು ಡೂಸ್ ಆರ್ ಡೋಂಟ್ಸ್ ಹೇಳ್ತಾನೆ ಆತರ ಫಾಲೋ. ಇಲ್ಲಿ ವಿವಾಹದಲ್ಲಿ ಕೂಡ ಡೂಸ್ ಆರ್ ಡೋಂಟ್ಸ್ ನಮ್ಮ ಸನಾತನ ಸಿದ್ಧಾಂತ ಹೇಳ್ತದೆ. ಹೀಗೆ ಮಾಡಬೇಕು, ಹೀಗೆ ಮಾಡಬಾರದು, ಗಂಡ ಅಂದ್ರೆ ಗೌರವದಿಂದ ಇರಬೇಕು, ಅವನು ಹೇಳಿದ್ದು ಮಾಡಬೇಕು ಅಂತ ಹೆಂಡತಿ ಹೇಳಿದ್ದಾರೆ. ಗಂಡಗೆ ಏನ್ ಹೇಳಿದ್ದಾರೆ, ಹೆಂಡತಿಯನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ರಕ್ಷಣೆ ಮಾಡಬೇಕು ಅಂದ್ರೆ ಮನೆಯಲ್ಲಿ ಕೂಡಿಸಿಟ್ಟು ನಾನು ಮನೆಗೆ ಯಾರು ಅವ್ರಿಗೆ ತೊಂದರೆ ಕೊಡಲ್ಲ. ರಕ್ಷಣೆ ಅಂತಂದ್ರೆ ಅವ್ರಿಗೆ ಏನು ಬೇಕೋ ಅದು ಸಂತೋಷವಾಗಿ ಅವರಿಗೆ ಕೊಡೋದು ಮಾಡ್ಬೇಕು, ಅವರಿಗೂ ಕೂಡ ಗೌರವವನ್ನು ಕಾಪಾಡ್ಬೇಕು. ಅವ್ರು ನಮ್ಮ ಥರನೇ ಅವ್ರಿಗೂ ಒಂದು ಈ ವ್ಯಕ್ತಿತ್ವ ಅಂತ ಇರುತ್ತೆ, ಅದನ್ನ ತೊಂದರೆ ಆಗಬಾರ್ದು. ಅವ್ರಿಗೂ ಒಂದು ಸ್ವಲ್ಪ ಪ್ರಯಾರಿಟಿ ಕೊಟ್ಟು ಇಷ್ಟವನ್ನು ತೋರಿಸಿದ್ರೆ ಅದು ರಕ್ಷಣೆ. ಇವ್ರು ಅದು ಮಾಡ್ತಾ ಇಲ್ಲ, ಆ ಹುಡುಗಿ ಅದು ಮಾಡ್ತಾ ಇಲ್ಲ, ಡೂಸ್ ಆರ್ ಡೋಂಟ್ಸ್ ಯಾರು ಫಾಲೋ ಆಗ್ತಾ ಇಲ್ಲ, ಮತ್ತೇನಾಗ್ತದೆ, ಡೈವರ್ಸ್ ಆಗ್ಲಾರ್ದು. ಅದಕ್ಕೆ ನಾವು ಏನ್ ಮಾಡ್ಬೇಕು, ಜ್ಯೋತಿಷ್ಯರ ಅದು ನಮ್ ಸೇಫ್ಟಿ ನೋಡ್ಕೋಬೇಕಾಗ್ತದೆ. ಜಾತಕ ಎಷ್ಟೇ ಚೆನ್ನಾಗಿದ್ರು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಂಬ ವರ್ಡ್ ಹಾಕ್ಬೇಕು. ಏನ ತೊಂದರೆ ಆಯ್ತಂತ ನಾವು ಅವತ್ತೆ ಹೇಳಿದ್ರಲ್ರಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಮ್ಮ ಪ್ರಾಬ್ಲಮ್, ನನ್ನ ಪ್ರಾಬ್ಲಮ್ ಅಲ್ಲಲ್ಲ. ಇದು ಒಂದು ಅವೇರ್, ಅವ್ರಿಗೆ ಒಂದು ಎಚ್ಚರಿಕೆ ಪ್ಲಸ್ ನಮ್ ಸೇಫ್ಟಿ, ಇದು ಹೇಳಲೇಬೇಕಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ನಮಗೆ ತೊಂದರೆ ಆಗ್ತದೆ, ಅದು ಏನ್ ಮಾಡಕ್ ಆಗ. ಒಂದು ಪ್ರಶ್ನೆ ಆಚರಣೆ, ಅಬ್ರಾಡ್ ಇಂದ ಮದುವೆ ಬರ್ಬೇಕು ಅಂತ ಅವನು ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದನ್ನ ಕೂಡ ಆಗಣಿಲ್ಲ ಅಂತ ಕೇಳ್ತಾ ಇದ್ದಾರೆ. ಆ ಹುಡುಗ ಬರ್ಲಿಕ್ಕೆ ನಾವ್ ಏನ್ ನೋಡಿದ್ರೆ ಅದು ಅನುಕೂಲ ಆಗತ್ತೆ ಅನ್ಬೋದು. ಇಂಡಿಯಾ ಬಂದು ಮದುವೆ ಮಾಡ್ತಾರೆ ಅಲ್ಲ, ನಿಶ್ಚಯ ತಂದೆ ತಾಯಿ ಮಾತಾಡ್ಕೊಂಡಿದ್ದಾರೆ. ಆ ಹುಡುಗ ಅಲ್ಲಿಂದ ಬರ್ಬೇಕಂದ್ರೆ ಪರ್ಮಿಷನ್ ಕೊಡಾನಂತ ಅಂತ, ಅದು ಬರ್ತದ ಇಲ್ಲ ಏನು ಏನ್ ಮಾಡ್ಕೊಂಡ್ರೆ ಆ ಹುಡುಗ ಅನುಕೂಲ ಆಗತ್ತದ? ಅದಕ್ಕೇನ್ ಮಾಡಕ್ಕೇನಿಲ್ಲ, ಅವ್ರು ಯಾವ ಪರ್ಮಿಷನ್ ಸಿಗತ್ತೋ ಅವ್ ಮದುವೆ ಇಟ್ಕೊಂತ ಹೇಳಿ ಅಷ್ಟೇ, ಏನ್ ಮಾಡ್ತೀವಿ, ಏನ್ ಮಾಡಕ್ಕಾಗತ್ತೆ? ಈ ಗ್ರಹಗಳಿಗೆ
ಈಗ ಜಾತಕ ಒಂದು ನಾವು ಜಾತಕ ಪ್ರಕಾರ ಅವನ ಪ್ರಶ್ನೆಗೆ ಜಾತಕ ನೋಡ್ಬೇಕಾದ್ರೆ ಏನ್ ಮಾಡ್ತೀರಿ? ಗುರುಬಲ ನೋಡ್ತೀರಿ. ಗುರುಬಲ ನೋಡುವುದು ಒಳ್ಳೆ ದಶ. ಈ ಎರಡು ಬಿಟ್ಟರೆ ಬೇರೆ ಏನಾದ್ರೂ ಇದೆಯಾ ಈ ಪ್ರಶ್ನೆಗೆ? ಏನಿಲ್ಲ, ಅವನಿಗೆ ಒಳ್ಳೆ ಟೈಮ್ ಬರಬೇಕು, ಅವನ ಅಂದ್ಕೊಂಡಿದ್ದ ಆಗ್ಬೇಕು. ಅದಕ್ಕೆ ಗುರುಬಲ ಇರಬೇಕು, ಒಳ್ಳೆ ದಶ ಆಗ್ಬೇಕು. ಗುರುಬಲ ಇಲ್ಲದ್ರೂ ಗುರುಬಲ ಬರೋರ್ಗು ವೆಯ್ಟ್ ಮಾಡಬೇಕು ಅಥವಾ ಗುರುಗಳ ಪ್ರಾರ್ಥನೆ ಮಾಡ್ಕೋಬೇಕು. ದಶ ಇಲ್ಲದ್ರೂ ದಶ ಬರೋರ್ಗು ವೆಯ್ಟ್ ಮಾಡಬೇಕು ಅಥವಾ ಮುಂಚಿತವಾಗಿ ಎಮರ್ಜೆನ್ಸಿ ಕಂಡೀಷನ್ ಭಗವಂತನೇ ಆಗ್ತಾ ಇಲ್ಲ ನನಗೆ, ದಿಸ್ ಇಸ್ ಜೆನ್ಯೂನ್ ರೀಸನ್, ದಯವಿಟ್ಟು ನನಗೆ ಅನುಕೂಲ ಮಾಡಿಕೊಡೋದು ಭಗವಂತನ ಪ್ರಾರ್ಥನೆ ಮಾಡಬೇಕು. ಇದು ಬಿಟ್ಟರೆ ಬೇರೆ ಏನಿಲ್ಲ. ಅಬ್ರಾಡ್ ಇಂದ ಅವನು ಬರ್ತಾ ಇಲ್ಲ ಅಂದ್ರೆ ಬೇರೆ ಏನ್ ರೆಮಿಡಿ ಮಾಡೋಕ್ಕಾಗುತ್ತೆ? ಸಮಸ್ಯೆ ಅವ್ರದೇ ತಾನೆ. ಇದು ದಿಸ್ ಇಸ್ ನಾಟ್ ಅ ಜೆನ್ಯೂನ್ ಪ್ರಾಬ್ಲಮ್ ಅಲ್ಲ. ಯಾಕೆಂತಂದ್ರೆ ಮದುವೆ ಅಂತ ಅಂಬೋದು ಏನಾಗುತ್ತೆ, ನಾವು ಯಾವಾಗ ಇಟ್ಕೋಬೇಕು ಅದರಲ್ಲಿ ತುಂಬಾ ಕಾಳಜಿ ಇದೆ. ಅವನಿಗೆ ಇಲ್ಲ, ಅವನಿಗೆ ಪರ್ಮಿಷನ್ ಸಿಗ್ತಾ ಇಲ್ಲ ಅಂದ್ರೆ ಪರ್ಮಿಷನ್ ಬಂದಾಗ ಇಟ್ಕೋಬೇಕು. ಅದಕ್ಕಿನ್ನೂ ರಾತ್ರೋ ರಾತ್ರೋ ಮಿರಾಕಿಲ್ ಆಗ್ಲಿಕ್ಕೆ ಬೇಕಾದಂತ ಆನ್ಸರ್ ಏನ ಸಿಗತ್ತೆ ಜ್ಯೋತಿಷ್ಯ ಅಂತಂದ್ರೆ ಏನ್ ಸಿಗಲ್ಲ. ಜ್ಯೋತಿಷ್ಯ ಕೂಡ ಇದನ್ನು ಹೇಗೆ ನೋಡ್ತಾನಂದ್ರೆ ಒಂದು ಗುರುಬಲ, ಒಂದು ದಶೆ, ಮಹಾ ಅಂದ್ರೆ ಪ್ರಶ್ನೆ ಹಾಕಬಹುದು. ಏನೂ ಆಗಿಲ್ಲ, ಇದು ವರ್ಕೌಟ್ ಆಗಿಲ್ಲ ಅಂದ್ರೆ ದೇವರನ್ನ ಪ್ರಾರ್ಥನೆ ಮಾಡ್ಕೋಪ ಅಂತ ಹೇಳ್ತೀವಿ. ಇಷ್ಟೇ, ಇನ್ನೇನಿದೆ? ಅದಕ್ಕೇನು ಹೋಮಗಳು ಹವನಗಳು ಏನು ಇಲ್ಲ. ಹೋಮ ಅಂದ್ರೆ ಕೂಡ ಮತ್ತೆ ಭಗವಂತ ರಿಕ್ವೆಸ್ಟ್ ಮಾಡೋದೆ ತಾನೆ. ಅಷ್ಟೇ, ಇದಕ್ಕೆ ಇದಕ್ಕೆ ಆನ್ಸರ್ ಏನಿಲ್ಲ. ಬೇಕಾದ್ರೆ ಜ್ಯೋತಿಷ್ಯರು ಏನ್ ಮಾಡ್ತಾರೆ, ಹಾಗೆ ಹೀಗೆ ಸುತ್ತಿ ಮೇಕಪ್ ಮಾಡಿ ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕು ಅಂತ ಹೇಳ್ತಾರೆ. ಬಟ್ ನೋಡೋ ಪದ್ಧತಿ ಏನಿದೆ ಅದರಲ್ಲಿ ಏನೂ ಇಲ್ಲ. ಕೆಲಸ ಆಗ್ಬೇಕು ಆಗ್ತಾ ಇಲ್ಲ ಅಂತಂದ್ರೆ ಗುರುಬಲ ದಶ. ಅಷ್ಟೇ, ಏನಿಲ್ಲ. ಸಮಯಾತೀತ ಆಗಿದೆ. ಸೊ ಏನಾದ್ರೂ ಪ್ರಶ್ನೆಗಳಿದ್ರೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ ಅಥವಾ ಕಳಿಸಿ. ಅದಕ್ಕೆ ಬೇಕಾದ ಮುಂಚೆಯಾಗಿ ಕಳಿಸಿದ್ರೆ ಅದಕ್ಕೆ ಬೇಕಾದಂತ ಹೆಚ್ಚಿನ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಪ್ರೆಸೆಂಟ್ ಮಾಡಕ್ಕೆ ನೋಡ್ತೇನೆ. ಇಲ್ಲ ಇದ್ದಕ್ಕಿದ್ದಾಗ ಲೈವ್ ಅಲ್ಲೇ ಕೇಳ್ತೇನೆ ಅಂತಂದ್ರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟ ಉತ್ತರ ಸಿಗತ್ತೆ, ಸಿಗಲ್ಲ ಅಂತಲ್ಲ, ಎಕ್ಸ್ಪ್ಲೈನ್ ಮಾಡ್ತೇನೆ. ಮುಂಚೆಯೇ ಕಳಿಸಿದ್ರೆ ಇನ್ನ ಜಾಸ್ತಿ ಇನ್ಫಾರ್ಮೇಶನ್ ಸಿಗತ್ತೆ. ಸೊ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಮತ್ತೆ ಈ ಒಂದು ವಾರದಲ್ಲಿ ಹೆಚ್ಚಿನ ಪ್ರಶ್ನೆಗಳು ಕೇಳಲಿಕ್ಕೆ ಬೇಕಾದಂತ ವರ್ಕೌಟ್ ಮಾಡಿ ಮತ್ತೆ ಬರುವ ವಾರ ಪ್ರಶ್ನೆಗಳನ್ನು ಮುಂದುವರಿಸೋಣ. ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ಶ್ರೀ.